ङ्गणैः अञ्जसारसनावलीढसुधारसं जितसारसं कञ्जदृक्कुचकुङ्कुमीयरुचारुणं हसितारुणं कुञ्जचारि शिशोसनुपुरमाश्रये चरणं श्रिये श्रीमनोहर श्याम सुन्दर साम गानविदम्बर प्रेम चुम्बित राधिकाधर पाहि माम् मुरलीधर। पंडित पंढरीनाथाचार्यर वर्षांतिक ಬರುವ ನೂಲು ಹುಣ್ಣಿಮೆ ದಿನ ಆ ಸಂದರ್ಭ ಗುರುಗಳ ಸ್ಮರಣೆ ಮಾಡಿಕೊಳ್ಳಬೇಕು ಅನ್ನೋ ಸದುದ್ದೇಶದಿಂದ ಭೀಮಸೇನಾಚಾರ್ಯ ಗುಡೇಬಲ್ಲೂರವರು ಅವರ ಬಗ್ಗೆ ಒಂದು ಕಿರು ಸ್ಮರಣಾರ್ಥಕ ಸಾಕ್ಷ್ಯಚಿತ್ರವನ್ನು ನಿರ್ಮಿಸ್ತಾ ಇದ್ದಾರೆ. ಅದರಲ್ಲಿ ಪಂಢರೀನಾಥಾಚಾರ್ಯರ ಕೆಲ ಗುಣಗಳನ್ನು ಸ್ಮರಿಸಿ ಕೆಲವು ಮಾತುಗಳನ್ನು ಹೇಳಬೇಕು ಅಂತ ಕೇಳಿದ್ದಾರೆ. ಬಹಳ ಸ್ತುತ್ಯವಾದ ವಿಚಾರ. ಆಚಾರ್ಯರಿಂದ ಬರೀ ಒಂದೆರಡು ವರ್ಷ ಏನೋ ಅವರು ಅಧ್ಯಯನ ಮಾಡಿದ್ದಾರೆ ಭೀಮಸೇನಾಚಾರ್ಯರು. ಆ ಗುರುಗಳ ಸ್ಮರಣೆ ಮಾಡಿಕೊಳ್ಳಬೇಕು, ನಾಲ್ಕು ಜನರಿಗೆ, ಅವರ ಶಿಷ್ಯರಿಗೆ, ಅಭಿಮಾನಿಗಳಿಗೆ ಈ ಸಂದರ್ಭದಲ್ಲಿ ಅವರ ಸ್ಮರಣೆಯನ್ನು ತಂದುಕೊಡಬೇಕು ಅನ್ನೋ ಒಳ್ಳೆ ಅಭಿಲಾಷೆಯಿಂದ ಇದನ್ನು ಮಾಡ್ತಾ ಇದ್ದಾರೆ. ಇದು ತುಂಬಾ ಶ್ಲಾಘ್ಯವಾದ ಕೃತಜ್ಞತಾಪೂರ್ವಕ ಗುರುಗಳನ್ನು ಸ್ಮರಣೆ ಮಾಡತಕ್ಕಂಥ ಒಂದು ಉದ್ದೇಶ. ಇದಕ್ಕಾಗಿ ಅವರನ್ನು ತುಂಬ ಹೃದಯದಿಂದ ಅಭಿನಂದಿಸ್ತಾ ಇದ್ದೇನೆ. ಕಂಠಶ್ರೀ, ಅಧ್ಯಯನದಲ್ಲಿ ಸಾತತ್ಯ, ಗುಣಗ್ರಹಣ, ಜೀವನಾಸಕ್ತಿ, ಹೀಗೆ ಅನೇಕ ಗುಣಗಳು ಅವರನ್ನು ಸ್ಮರಿಸಿದಾಕ್ಷಣ ಮನಸ್ಸಿಗೆ ಬರತಕ್ಕಂಥ ಗುಣಗಳು. ಪಂಢರೀನಾಥಾಚಾರ್ಯ ಗಲಗಲಿ ಅಂತ ಹೆಸರು ಕೇಳಿದಾಕ್ಷಣ ನೆನಪಾಗೋ ಒಂದು ಗುಣ ಅವರ ಮಧುರ ಕಂಠ. ಅವರು ಸಂಸ್ಕೃತ ಶ್ಲೋಕಗಳನ್ನು ಹೇಳುವ ಅವರದೇ ಆದ ಅನನ್ಯ ಶೈಲಿ. ಆ ತರಹ ಸಂಸ್ಕೃತ ಶ್ಲೋಕಗಳನ್ನು ಹೇಳುವವರನ್ನು ಬೇರೆ ಯಾರನ್ನೂ ಕಂಡಿಲ್ಲ ನಾನು. ಇಂದು ಆ ಶೈಲಿಯನ್ನು ಅನುಕರಣ ಮಾಡಿ ಸಂಸ್ಕೃತ ಶ್ಲೋಕಗಳನ್ನು ಹೇಳುವವರು ಅನೇಕರಿದ್ದಾರೆ. ಪೂರ್ಣಪ್ರಜ್ಞ ವಿದ್ಯಾಪೀಠ, ವಾಣಿ ವಿಹಾರ ಸಂಸ್ಕೃತ ವಿದ್ಯಾಲಯ ಮುಂಬೈ, ಜಯತೀರ್ಥ ವಿದ್ಯಾಪೀಠ, ವಿಜಯಪುರದ ಗುರುಕುಲ ಮುಂತಾದ ಗುರುಕುಲಗಳಲ್ಲಿನ ಅನೇಕ ವಿದ್ಯಾರ್ಥಿಗಳು, ಧೂಳ್ಖೇಡ್ ನಾರಾಯಣಾಚಾರ್ಯರು, ವೆಂಕಟ ನರಸಿಂಹಾಚಾರ್ಯರು, ನಾನು, ನಮ್ಮಣ್ಣ, ಅನೇಕರು ಅವರನ್ನು ಅನುಕರಣೆ ಮಾಡಿ ಶ್ಲೋಕಗಳನ್ನು ಹೇಳ್ತೀವಿ. ಆದರೆ ಇವನು ಕೇಳಿದವರು ಪಂಢರೀನಾಥಾಚಾರ್ಯರ ನೆನಪು ಮಾಡಿದಿರಿ ಅಂತಾರೆ. ಶ್ಲೋಕ ಹೇಳಿದವರನ್ನ ಕೇಳ್ರಿ, ನನ್ನನ್ನು ಮೊದಲು ಮಾಡಿಕೊಂಡು ಹೇಳ್ತಿದ್ದೇನೆ. ಅನುಕರಣೆ ಮಾಡಿದವರ ಎಲ್ಲರ ಮನಸ್ಸಿನಲ್ಲಿ ಪ್ರಾಯ ಉಳಿದಿರೋದು ಅತೃಪ್ತಿ. ಆ ಮಾಧುರ್ಯ ಅನುಕರಣೆಯಲ್ಲಿ ಬರಲಿಲ್ಲ.
ಅನ್ನೋ ತೃಪ್ತಿ. ಅಷ್ಟು ಮಧುರ ಕಂಠದಿಂದ ಅವರು ಸಂಸ್ಕೃತ ಶ್ಲೋಕಗಳನ್ನು ಹೇಳ್ತಾ ಇದ್ರು. ಅವರ ಗಂಗಾಲಹರಿ ಪದ್ಯಗಳನ್ನು ಕೇಳಿದವರಿಗಂತೂ ಒಂದು ಸುಶ್ರಾವ್ಯ ಸಂಗೀತದ ಅನುಭೂತಿ ಒದಗ್ತಾ ಇತ್ತು. ವಾದಿರಾಜರ ದಶಾವತಾರ ಸ್ತೋತ್ರ, ವಾದಿರಾಜ ತೀರ್ಥರು ಮಾಡಿರತಕ್ಕಂಥ ಕೃಷ್ಣಾಷ್ಟಕ, ಆಮೇಲೆ ದ್ವಾದಶ ಸ್ತೋತ್ರದ ಪ್ರೀಣಯಾಮೋ ವಾಸುದೇವಂ, ಭಾಗವತದ ಗೋಪಿಗೀತ, ವೇಣುಗೀತ, ಶಂಕರಾಚಾರ್ಯರ ಸೌಂದರ್ಯಲಹರಿ, ವೇದಾಂತ ದೇಶಿಕರ ಕೃಷ್ಣನ ಮೇಲಿನ ಸ್ತೋತ್ರ ಮಾಡಿರತಕ್ಕಂಥ ಶ್ಲೋಕಗಳು, ಚೈತನ್ಯರ ಜಗನ್ನಾಥಾಷ್ಟಕ, ರಾಮಾಚಾರ್ಯ ಗಲಗಲಿಯವರ ಮಧುರಾಷ್ಟಕ, ಹೀಗೆ ಅನೇಕ ಸ್ತೋತ್ರಗಳಿಗೆ ಕಾವ್ಯಗಳಿಗೆ ತಮ್ಮದೇ ಆದ ಶೈಲಿ, ರಾಗ, ಧಾಟಿ, ಲಯ ಇವುಗಳನ್ನು ಅಳವಡಿಸಿ ಅವರು ಮುಕ್ತ ಕಂಠದಿಂದ ಅದನ್ನು ಹೇಳ್ತಾ ಇದ್ರೆ ಮಂತ್ರಮುಗ್ಧರಾಗಿ ಜನ ಆಲಿಸ್ತಾ ಇದ್ರು. ಇವರ ಮತ್ತೊಂದು ವಿಶೇಷ ಗುಣ ಅಧ್ಯಯನದಲ್ಲಿ ಸಾತತ್ಯ. ಒಮ್ಮೆ ಹುಬ್ಬಳ್ಳಿಯಲ್ಲಿ ಅವರ ಜೊತೆಗೆ ಮಾರ್ಕೆಟ್ಗೆ ಹೋಗಿದ್ದೆ ನಾನು. ಕಿರಾಣಿ ಸಾಮಾನುಗಳು, ತರಕಾರಿ ಎಲ್ಲ ಕೈಯಲ್ಲಿ ಹಿಡ್ಕೊಂಡು ಬಸ್ ಸ್ಟಾಪ್ನಲ್ಲಿ ಕೂತಿದ್ದೀವಿ. ಬಸ್ ಬರೋದು ಹೊತ್ತಾಯ್ತು. ನಾನಂದೆ, ಇದು ಯಾವಾಗ ಬರ್ತದೋ ಏನೋ, ಕೆಲವು ಬಸ್ ಕ್ಯಾನ್ಸಲ್ಲೇ ಮಾಡಿಬಿಡ್ತಾರೆ, ಒಂದು ಆಟೋ ತಗೊಂಡು ಹೋಗೋಣ. ಆವಾಗ ಅವ್ರು ಹೇಳಿದ ಮಾತು, ಅವಸರ ಮಾಡಿಕೊಂಡು ಮನೆಗೆ ಹೋಗಿ ಮಾಡೋದೇನು, ಅಲ್ಲಿ ಹೋಗಿ ಒಂದು ಪುಸ್ತಕ ಹಿಡ್ಕೊಂಡು ನಾನು ಕೂತ್ಕೊಳ್ಳೋದು. ಪುಸ್ತಕ ಇಲ್ಲಿ ಚೀಲದ ಹಾಕೊಂಡೇ ಬಂದ್ಬಿಟ್ಟೇನೆ, ಬೆಂಚ್ ಅದ, ಕೂತ್ಕೊಳ್ಳೋಣ. ಬಸ್ಸಿಂದ ಏನು ಬಿಡೆ, ಯಾವಾಗ ಬರ್ತದೆ ಬರಲಿ, ನಮ್ಮ ಪುಸ್ತಕದ ನಾವಿದ್ದೀವಿ, ಕೂತ್ಕೊಳ್ಳಿಕ್ಕೆ ಒಂದು ಬೆಂಚ್ ಅದ, ನಿಂತ್ಕೊಂಡಿರಬೇಕಾಗಿಲ್ಲ, ಆದ್ದರಿಂದ ಯಾವಾಗ ಬಸ್ ಬರ್ತದೆ ಬರಲಿ ಅಂತ ಹೇಳಿದರು. ನನಗೆ ನಿರುಪಾಯನಾಗಿ ಸುಮ್ಮನಾದೆ ನಾನು. ಅಂದ್ರೆ ಅಧ್ಯಯನಶೀಲತೆ ನಮಗೆ ವಿದ್ಯಾರ್ಥಿಗಳಿಗೆ ಯಾವಾಗಲೂ ಹೇಳುವವರವರು. ಸಾತತ್ಯ ವಿದ್ಯಾರ್ಥಿ ಜೀವನದ ಜೀವಾಳ. ಸತತವಾಗಿ ಅಧ್ಯಯನ ಮಾಡೋದು, ಅಧ್ಯಯನ ಮಾಡಿದ್ದನ್ನ ಮನನ ಮಾಡೋದು, ಎಲ್ಲೇ ಇರಲಿ ಹೆಂಗೆ ಇರಲಿ ವಿದ್ಯಾರ್ಥಿಯ ಮನಸ್ಸು ಯಾವಾಗಲೂ ಅವನು ಅಧ್ಯಯನಿಸ್ತಾ ಇರೋ ವಿಷಯದ ಮೇಲಿರಬೇಕು. ಪುನಃ ಪುನಃ ಅದನ್ನು ಅವಲೋಕಿಸಬೇಕು, ಮನನ ಮಾಡಬೇಕು. ಇದು ವಿದ್ಯಾರ್ಥಿ ಲಕ್ಷಣ. ಇದನ್ನ ಅಳವಡಿಸಿಕೊಳ್ಳದೆ ಇರುವವ ವಿದ್ಯಾರ್ಥಿಯಾಗಲಿಕ್ಕೆ ಅಯೋಗ್ಯ ಅಂತ ಕಟುವಾಗಿ ನಿಂದಿಸ್ತಾ ಇದ್ರು. ಮತ್ತು ಜೀವನದಲ್ಲಿ ಇದನ್ನು ಅಳವಡಿಸಿಕೊಂಡಿದ್ರು. ಇವರ ನಡೆ ಮತ್ತು ನುಡಿ ಎರಡೂ ಇದಾಗಿತ್ತು. 90 ಇಳಿ ವಯಸ್ಸಿನಲ್ಲೂ ಕೂಡ ದಿನಕ್ಕೆ 8 ತಾಸು 10 ತಾಸು ಅವರು ಬ್ರೈನ್ ಸ್ಟ್ರೋಕ್ ಆಗಿತ್ತು. ಅವರಿಗೆ ಓದಿದ್ದು ನೆನಪು ಉಳಿತಿದ್ದಿಲ್ಲ, ಬಹಳ ಕ್ಲಿಷ್ಟವಾದ ವಿಷಯಗಳು ಗ್ರಹಣ ಆಗ್ತಿದ್ದಿಲ್ಲ. ಆದರೆ ಸತತ ದಾಸರ ಪದ್ಯಗಳನ್ನು ಅವಲೋಕಿಸ್ತಾ ಇದ್ರು ಇಳಿ ವಯಸ್ಸಿನಲ್ಲೂ ಕೂಡ. ಸಾಧಾರಣ 8 ರಿಂದ 10 ತಾಸು ಅವರು ದಾಸರ ಪದ್ಯಗಳ ಅವಲೋಕನ ಮಾಡಿ ಓದಿ ಓದಿ ಸಂತೋಷಿಸ್ತಾ ಇದ್ರು. ಅವರ ಜೀವನಾಸಕ್ತಿ ಅನ್ನೋದು ನಮ್ಮ ಪೀಳಿಗೆಯವರು ಅನುಕರಣೆ ಮಾಡಬೇಕಾಗಿರತಕ್ಕಂಥ ಒಂದು ಗುಣ. ಗುಣಗ್ರಹಣ. ನಮ್ಮ ಕಲ್ಲೂರು ಲಕ್ಷ್ಮೀದೇವಿ ಸನ್ನಿಧಾನದೊಳಗ ವ್ಯಾಸನಕೆರೆ ಪ್ರಭಂಜನಾಚಾರ್ಯರ ಪ್ರವಚನ, ಮಧ್ವ ಸಿದ್ಧಾಂತದ ವಿಶೇಷಗಳು ಅಂತ ಹಿಂಗೇನೋ ವಿಷಯ ಇದ್ದಂತೆ ನೆನಪು, ಪಂಡರಿನಾಥಾಚಾರ್ಯರ ಉಪಸ್ಥಿತಿಯಲ್ಲಿ. ಆಗಿನ್ನೂ ಪ್ರಭಂಜನಾಚಾರ್ಯರಿಗೆ ತರುಣ ವಯಸ್ಸು, ತುಂಬಾ ಚೆನ್ನಾಗಿ ಮಾತನಾಡಿದರು. ನಮ್ಮ ತಂದೆಯವರು ಕೇಳಿ ಎಷ್ಟು ಭಾವುಕರಾದರು ಅಂದ್ರೆ ಎದ್ದು ಬಂದು ಇವರನ್ನು ಆಲಿಂಗನ ಮಾಡಿಕೊಂಡು ಶ್ಲಾಘನ ಮಾಡಿದ್ರಂತ, ಪ್ರಶಂಸಿಸಿದ್ರಂತ. ಪ್ರಭಂಜನಾಚಾರ್ಯರೇ ಈ ವಿಷಯವನ್ನ ನನ್ನ ಮುಂದೆ ಸ್ಮರಿಸಿಕೊಂಡಿದ್ದಾರೆ. ಹೀಗೆ ಗುಣ ಎಲ್ಲೇ ಇರಲಿ ಅದನ್ನ ತುಂಬಾ ಹೃದಯದಿಂದ ಮೆಚ್ಚಿಕೊಂಡು ಮಾತನಾಡುತ್ತಿದ್ರು. ಅವರ ಮನೆಗೆ ಬಂದಿರತಕ್ಕಂಥ ಅಣ್ಣತಮ್ಮಂದರು, ಸ್ನೇಹಿತರು, ಸಂಸ್ಕೃತ ಬಲ್ಲಂತಹ ಸ್ನೇಹಿತರು, ಅವರ ಮುಂದೆ ತಮಗೆ ಓದಿ ತುಂಬಾ ಹಿಡಿಸಿದ ಪುಸ್ತಕಗಳನ್ನು ಓದಿ ಓದಿ ತೋರಿಸ್ತಾ ಇದ್ರು. ಆಗ ನನಗಿನ್ನೂ ನೆನಪಿದೆ, ಸುಧಾ ವಾರಪತ್ರಿಕೆಯಲ್ಲಿ ಕಜ್ಜಾಯ ಅಂತ ಸುನಂದ ಬೆಳಗಾಂಕರವರದು ಪ್ರಬಂಧಗಳು ಸೀರೀಸ್ ಪ್ರಕಟ ಆಗ್ತಾ ಇತ್ತು. ಮನೆಗೆ ಬಂದ ಸ್ನೇಹಿತರ ಮುಂದೆ ತನ್ನದೇ ಕೃತಿನೋ ಏನೋ ಇದು ಅನ್ನೋ ಅಷ್ಟು ಹುರುಪಿನಿಂದ ಆ ಧಾರವಾಡದ ಶೈಲಿ, ಅವರು ವಿಷಯಗಳನ್ನು ಹೃದ್ಯವಾಗಿ ನಿರೂಪಿಸಿದ ಕ್ರಮ, ಅದನ್ನು ಓದಿ ಓದಿ ತೋರಿಸಿ ಸಂತೋಷ ಪಡ್ತಾ ಇದ್ರು. ಈ ಗುಣಗ್ರಹಣ ಸಾಮರ್ಥ್ಯ ಅನ್ನೋದು ಇದೊಂದು ಅವರ ಶಿಷ್ಯರಿಗೆಲ್ಲ ಇನ್ನೊಂದು ಅನುಕರಣೀಯವಾಗಿರತಕ್ಕಂತಹ ಗುಣ. ಜೀವನಾಸಕ್ತಿ. ಏನು ಮಾಡ್ತಾರೆ ಅದನ್ನು ಹುರುಪಲೆ ಮಾಡುತ್ತಿದ್ರು.
ಒಂದು ಹರಟಿ ಹೊಡೆದ್ರೆ ಅದನ್ನೇ ಅಷ್ಟು ಹುರುಪಿನಿಂದ ಹರಟಿ ಹೊಡಿಬೇಕು. ಎಷ್ಟೋ ಜನ ಅವರ ಸ್ನೇಹಿತರು ಅವರ ಶಿಷ್ಯರು ಹರಟೆಗಾಗಿಯೇ ಅವರನ್ನ ಮನೆಗೆ ಕರೆದು ಅವರನ್ನ ಇಟ್ಕೊಳ್ತಾ ಇದ್ರು. ಬೆಳತನಕ ಹರಟಿ ಹೊಡಿಬೇಕು ಸ್ನೇಹಿತರ ಮನೆಯೊಳಗೆ ಹರಟಿಗೆ ಅಂತ ಕರೆದ್ರು ಅಂದ್ರೆ ಅಷ್ಟು ಜೀವನಾಸಕ್ತಿ, ಜೀವನದಲ್ಲಿ ಹುರುಪು, ಊಟದಲ್ಲಿ ಆಸಕ್ತಿ, ಮಠದೊಳಗೆ ಅವರಿಗೆ ಸಾರ ಬಹಳ ಪ್ರೀತಿ. ಪೇಜಾವರ ಶ್ರೀಪಾದಂಗಳವರು ಅವ್ರದ್ದು ಬೇಗ ಊಟ ಸಂಕ್ಷಿಪ್ತ ಊಟ ಮುಗಿಸಿ ಇವರೆಲ್ಲ ಪಂಡಿತರು ಊಟಕ್ಕೆ ತಲೆ ಬರಬೇಕು. ಬಂದು ಪಂಡ್ರಿನಾಥಾಚಾರ್ಯರೇ ಸಾರ್ ಹೇಗಾಗಿದೆ ಅಂತ ಕೇಳಬೇಕು. ಸರ್ವೋತ್ಕೃಷ್ಟ ಆಗಿದೆ ಸ್ವಾಮಿ ಅಂತ ಇವರು ಹೇಳಬೇಕು. ಒಂದು ಸಲ ಸಾರಿಗೆ ಉಪ್ಪು ಬಹಳ ಆಯ್ತು. ಆವಾಗ ಸ್ವಾಮಿಗಳು ಬಂದು ಕೇಳಿದರು, ಸಾರ್ ಹೇಗಾಗಿದೆ ಪಂಡ್ರಿನಾಥಾಚಾರ್ಯರೇ? ಸರಸ ಲಾವಣ್ಯಮಯ ಅಂತ ಹೇಳಿದರು. ಎಲ್ಲ ಪಂಡಿತರು ನಗ್ಲಿಕ್ಕತ್ತರು. ಸ್ವಾಮಿಗಳು ನಗನಗ್ತಾ ಹೋದರು. ನನಗೆ ಅರ್ಥ ಆಗಲಿಲ್ಲ ಏನು ಅಂತ ಕೇಳಿದೆ. ಸಾರು ಅದರೊಳಗೆ ಇರುವುದು ನೀರು, ಬಿಸಿ ನೀರು ಉಪ್ಪು ಬಿಟ್ಟರೆ ಏನೂ ಇಲ್ಲ ಅನ್ನೋದನ್ನ ಹೇಳೋ ರೀತಿ, ಅದು ನಿಮ್ಮ ತಂದೆ ಹೇಳೋ ರೀತಿ ಅಂತ ಹೇಳಿದ್ರಲ್ಲಿ. ಸರಸ, ರಸ ಸಹಿತವಾಗಿದೆ ಅಂದ್ರೆ ಬಿಸಿ ನೀರದ ಅದರೊಳಗ. ಲವಣ ಅಂದ್ರೆ ಉಪ್ಪು, ಲಾವಣ್ಯಮಯ ಅಂದ್ರೆ ಬಹಳ ಉಪ್ಪಾಗಿದೆ. ಉಪ್ಪು ಬಿಸಿ ನೀರು ಇಷ್ಟಾದ ಇದ್ರೊಳಗ ಅಂತ ಹೇಳೋ ರೀತಿ ನೋಡ್ರಿ. ಸರಸ ಲಾವಣ್ಯಮಯ ಅಂತ ಹೇಳಿದ್ರಂತ. ಹಿಂಗ ಆ ಮಾತಿನ ಶೈಲಿ ಸುತ್ತಮುತ್ತಲಿದ್ದವರಿಗೆ ಸಂತೋಷ ಆಗೋ ಹಾಗೆ ಹಾಸ್ಯದ ಚಟಾಕಿಗಳನ್ನು ಹಾರಿಸ್ತಾ ಮಾತನಾಡೋ ರೀತಿ, ಇದರಿಂದಾಗಿ ಅವರು ಅನೇಕ ಸ್ನೇಹಿತರ ಮನಸ್ಸಿನಲ್ಲಿ ಇಂದಿಗೂ ಉಳಿದಿದ್ದಾರೆ ಅಂತ ಪಂಡಿತ ಪಂಡರಿನಾಥಾಚಾರ್ಯರ ಸ್ಮರಣೆಗೆ ಒಂದು ಅವಸರವನ್ನು, ಸಂದರ್ಭವನ್ನು ಒದಗಿಸಿಕೊಟ್ಟಿರ್ತಕ್ಕಂಥ ಭೀಮಸೇನಾಚಾರ್ಯ ಗುಡೇಬೆಲ್ಲೂರು ಮತ್ತು ವೆಂಕಟ ನರಸಿಂಹಾಚಾರ್ಯ ಇಬ್ಬರ ಸಹೋದರರಿಗೆ ಕೃತಜ್ಞತೆಗಳನ್ನು ತಿಳಿಸ್ತಾ ನನ್ನ ಕೆಲ ಮಾತುಗಳನ್ನು ಮುಗಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಹರಿಹಿ ಓಂ. ಪಾಂಡಿತ್ಯದ ಮೇರು ಪರ್ವತ, ಭಾರತದ ಬಾಣಭಟ್ಟ, ಕರ್ನಾಟಕದ ಕಾಳಿದಾಸರೆಂದೇ ವಿಶ್ವವಿಖ್ಯಾತರಾದವರು ಪಂಡಿತ್ ಪಂಡರಿನಾಥಾಚಾರ್ಯ ಗಲಗಲಿಯವರು. ಜೀವನದಲ್ಲಿ ಪಡೆಯುವವನಿಗಿಂತ ನೀಡುವವನೇ ಹಿರಿಯ, ಸೇವೆ ಮಾಡುವ ಜೀವಿಯು ಎಂದಿಗೂ ಆಗಲಾರ ಕಿರಿಯ ಎಂಬ ಬೇಂದ್ರೆಯವರ ಭಾವದಂತೆ ಆಚಾರ್ಯರ 20 ಮತ್ತು 21ನೇ ಶತಮಾನದ ನಿರಂತರ ಸಾಹಿತ್ಯದ ಒಡನಾಟ ಅವರ ವ್ಯಕ್ತಿತ್ವದ ವಿವಿಧ ಮುಖಗಳನ್ನು ಹಾಗೂ ಅವರ ಕಾವ್ಯ ಮಹತಿಯನ್ನು ಅರಿಯುವ ದಿಸೆಯಲ್ಲಿ ಸಾರ್ಥಕಪಡಿಸಿಕೊಂಡಿರುವುದರ ಪ್ರತಿಫಲವೇ ಆಚಾರ್ಯರ ಜೀವನ ದರ್ಶನದ ಸಾಕ್ಷ್ಯ ಚಿತ್ರ. ಯಂ ಬ್ರಹ್ಮ ವರುಣೇಂದ್ರ ರುದ್ರ ಮರುತ, ಹೀಗೆ ನಿರರ್ಗಳವಾಗಿ ಕಂಚಿನ ಕಂಠದಲ್ಲಿ ಸಂಸ್ಕೃತ ಶ್ಲೋಕಗಳು ಹರಿದು ಬರುತ್ತಿದ್ದರೆ ಕೇಳುವರ ಅನಿಸಿಕೆ ಒಂದೇ, ಇದು ಖಂಡಿತ ಪಂಡಿತ ಪಂಡರಿನಾಥಾಚಾರ್ಯರ ಕಂಠವೇ ಅಂತ. ಹೌದು, ಇಷ್ಟರ ಮಟ್ಟಿಗೆ ತಮ್ಮ ಕಂಠದಿಂದ ಮನೆ ಮಾತಾದವರು ಪಂಡಿತ್ ಪಂಡರಿನಾಥಾಚಾರ್ಯ ಗಲಗಲಿಯವರು. ಸಾಧನಾ ಭೂಮಿ ಎನಿಸಿದ ಭಾರತ ತಪೋಭೂಮಿಯಾಗಿದೆ. ಅದರಲ್ಲೂ ಕರ್ನಾಟಕ ಭಗವದ್ ಭಕ್ತರ ತವರೂರು ಎಂದರೆ ಅತಿಶಯೋಕ್ತಿಯಾಗದು. ಆದಿಕಾಲದಿಂದಲೂ ಹರಿಭಕ್ತಿಯ ಪ್ರಚಾರ ಮಾಡಿದ ಕೀರ್ತಿ ಕನ್ನಡಿಗರಿರುವುದು. ಗ್ರಾಮ ಗ್ರಾಮಗಳಲ್ಲಿ, ನಗರ ಪಟ್ಟಣಗಳಲ್ಲಿ ನೆಲೆಸಿದ ಜ್ಞಾನಿಗಳು, ವಿದ್ವಾಂಸರು ತಾವು ಪುಣ್ಯಾರಾಧನೆ ಮಾಡುವುದರೊಂದಿಗೆ ತಮ್ಮ ಸುತ್ತಲಿನ ಜನರನ್ನೂ ಹರಿಭಕ್ತರನ್ನಾಗಿಸಿ ಸಾಧನೆಗೈಯಲು ಪ್ರೋತ್ಸಾಹಿಸಿದವರಲ್ಲಿ ಬಾಗಲಕೋಟೆ ಜಿಲ್ಲೆಯ ಗಲಗಲಿ ಗ್ರಾಮದ ಸಾಹಿತ್ಯ ರತ್ನ, ವಿದ್ಯಾಧಿರಾಜ, ವಿದ್ವತ್ ಕುಲತಿಲಕ, ಕವಿಕುಲ ತಿಲಕ, ಪ್ರವಚನ ವಾಚಸ್ಪತಿ, ಸತ್ಯಾಸ್ತ್ರ ವಿಚಕ್ಷಣ ರತ್ನ ಎಂಬ ಅಭಿದಾನಕ್ಕೆ ಪಾತ್ರರಾಗಿರುವ ಸಂಸ್ಕೃತ ಲೋಕದ ಕನ್ನಡ ಕೋಕಿಲ ಎಂದೇ ಹೆಸರು ಪಡೆದವರಲ್ಲಿ ಪಂಡಿತ್ ಪಂಡರಿನಾಥಾಚಾರ್ಯ ಗಲಗಲಿಯವರು ಕೂಡ ಒಬ್ಬರಾಗಿದ್ದಾರೆ. 14ನೇ ವಯಸ್ಸಿನಲ್ಲೇ ಶ್ಲೋಕ ರಚನೆ, ಕೃಷ್ಣೆಯ ತಟದಲ್ಲಿ ಗಲಗಲಿ ಎಂಬ ಗ್ರಾಮದಲ್ಲಿ
ಪರಂಪರಾಗತವಾಗಿ ಪಂಡಿತರ ಮನೆತನಗಳು ಬಾಳಿ ಬೆಳಗಿವೆ. ಬೆಳಗಲಿ ಆಚಾರ್ಯರೆಂದೇ ಪ್ರಸಿದ್ಧಿ ಪಡೆದ ಪಂಡಿತ್ ಪಂಡರೀನಾಥಾಚಾರ್ಯರ ಮೂಲ ಪುರುಷರು ಕೂರ್ಮತೀರ್ಥರು. ಈ ಪರಂಪರೆಯಲ್ಲಿ ಬಂದ ಕೂರ್ಮಾಚಾರ್ಯರು ಹಾಗೂ ಗಂಗೂಬಾಯಿ ದಂಪತಿ ಪಂಡರಾಪುರದ ವಿಠಲನಿಗೆ ಹರಕೆ ಹೊತ್ತರು. ವಿಠಲನ ಅನುಗ್ರಹದಿಂದ ಗಂಗಾಬಾಯಿಯವರ ಪುಣ್ಯ ವಿಶೇಷದಿಂದ 1922 ಜನಿಸಿದ ಮಹಾಕವಿಗಳೇ ಶ್ರೀ ಪಂಡರೀನಾಥಾಚಾರ್ಯ ಗಲಗಲಿಯವರು. ಆದ್ದರಿಂದಲೇ ಗಂಗಾಲಹರಿ ಎಂಬ ಕನ್ನಡ ಕಾವ್ಯ ಹರಿದು ಬಂದು ತಾಯಿ ಗಂಗಾಮಾತೆಯ ಸೇವೆಗೈದರು ಎನ್ನುವಂತಿದೆ. ತಂದೆ ಕೂರ್ಮಾಚಾರ್ಯರಲ್ಲಿ ಪ್ರಾಥಮಿಕ ಸಂಸ್ಕೃತ ಕಾವ್ಯ ಸಾಹಿತ್ಯಗಳ ಅಧ್ಯಯನ ಆರಂಭವಾಯಿತು. ಬಾಲ್ಯದಲ್ಲಿಯೇ ಏಕಪಾಠಿಯಾಗಿ ಅಂದರೆ ಒಂದು ಸಲ ಹೇಳಿದರೆ ಅದನ್ನು ಬುದ್ಧಿಗತವಾಗುವಂತಹ ಸ್ಮರಣಶಕ್ತಿ ಅದ್ಭುತ ಪ್ರತಿಭೆ ತುಂಬಿಕೊಂಡಿದ್ದರು. ತೀರಶ್ರೀ ರಾಘವೇಂದ್ರ ತದತುರ ರಸನಾರಂಗನೃತ್ಯ ಸ್ವಯಂಭೂ ಯೋಷಾಥಮಿಲ್ಲಭಾರ ಶ್ಲತ ಕುಸುಮತೀ ತ್ವದ್ಗಿರ ಸಂಗಿರಾಮ ಯಾಭೀ ಸಂಮಿಶ್ರಿತಾಭೀ ನಿರವಧಿ ವಸುಧಾ ವಿಶ್ರುತಾ ಸಾಸುಧಾಭಿ ಕ್ಷೋಣೀ ಗಿರ್ವಾಣಗಮ್ಯಮ್ಮ ಪರಿಮಳ ಮತುಲಂ ಸಾಂಪ್ರತಂ ಸಂಪ್ರಪೇದೆ. ಈ ಗುರುಗುಣಸ್ತವನೊಳಗೆ ರಾಘವೇಂದ್ರ ಸ್ವಾಮಿಗಳು ಮಾಡಿರತಕ್ಕಂಥ ಗ್ರಂಥದ ವೈಶಿಷ್ಟ್ಯ, ಅದರದ್ದೇನು ಅದ್ಭುತವಾಗಿರತಕ್ಕಂಥ ಗುಣ ಅದ, ಅದನ್ನು ಇಲ್ಲೇ ಪರಿಮಳ ಪರಿಮಳ ಅಂತಕ್ಕಂಥ ರಾಯರ ಪ್ರಸಿದ್ಧವಾಗಿರತಕ್ಕಂಥ ಗ್ರಂಥ. ಪರಿಮಳ ಏನು ಸ್ವಲ್ಪ ಎಲ್ಲ ಅರ್ಥ ಮಾಡ್ಕೊಂಡಿರ್ಬೇಕು ರೀ. ಪರಿಮಳ ಅಂದ್ರೆ ಏನು? ಸುವಾಸನೆ ಅಂತ ಅರ್ಥ, ಇಷ್ಟೇ ಅರ್ಥ. ಪರಿಮಳ ವಾಸನೆ ಬರ್ತದೆ ನೋಡಿ ಹಮ್ಮ ಅಂತಂತ ಇದ್ದಾರೆ, ಅದು ಅಷ್ಟೇ ಅಲ್ಲ. ಆದರೆ ಪರಿಮಳ ಅಂದರೆ ಈ ಪರಿಮಳ ಇದ್ದದ್ದು ಖನಿಜ, ಅದರ ಜೊತೆಗೆ ಪರಿಮಳ ಅಂತ ಗ್ರಂಥ ಅದು ರಾಯರು ಬರತಕ್ಕಂಥ ಗ್ರಂಥ. ಆ ಗ್ರಂಥ ಎಂಥದ್ದು ಅನ್ನೋದನ್ನು ಇವರು ವಾದಿನ ತೀರ್ಥಿಪಾಲನೆ ಹೇಳ್ತಾ ಇದ್ದಾರೆ. ತೀರಶ್ರೀ ರಾಘವೇಂದ್ರ ತ್ವದತುರ ರಸನ, ರಸನ ಅಂದ್ರೆ ನಾನಿ, ನಮ್ಮದು ರಸನ ರೀ. ಹುಳಿ ಖಾರ ಉಪ್ಪು ತಿಂತಿಂದ ರಸ ತಿಂದಿದ್ದು ರಸನ ಆಗಿರ್ತದೆ. ರಾಯರು ಹಂಗಲ್ಲ, ರಸೋ ವೈಸಃ ರಸ ಅಂದ್ರೆ ಪರಮಾತ್ಮ ಗೀತಾದವರು ಹೇಳ್ತಾ ಇದ್ದಾರೆ. ಪರಮಾತ್ಮರಿಗೆ ರಸ ರಸ ಅಂತ ತಿಳ್ಕೊಂಡು ಹೇಳ್ತಾ ಇದ್ದಾರೆ. ಆ ಪರಮಾತ್ಮನನ್ನ ಸರಿಯಾಗಿ ತಿಳಿದುಕೊಂಡು ಅವನ ಗುಣಗಾನವನ್ನು ಮಾಡತಕ್ಕಂಥ ರಸನ ಜುಹ ರಾಘವೇಂದ್ರ ಸ್ವಾಮಿಗಳು. ಆದ್ದರಿಂದ ಇವರು ಹೇಳ್ತಾ ಇದ್ದಾರೆ, ತೀರಶ್ರೀ ರಾಘವೇಂದ್ರ ತ್ವದತುರ ರಸನ, ಅದೇ ಅವರ ರಂಗ, ಅದೇ ಥಿಯೇಟರ್ ರಂಗ ನೃತ್ಯತ್ವ. ಸ್ವಯಂಭೂ ಯೋಷ ಅಂದ್ರೆ ಸರಸ್ವತಿ, ಸ್ವಯಂಭೂ ಯೋಷ ಧಮ್ಮಿಲ್ಲ ಭಾರ ಅವಳ ಹೆರಳು, ಆ ಕುರುಳು ಅಲ್ಲೇ ಇರತಕ್ಕಂಥ ಅರಳು ಮನಿ ಹೂ ಅವೇ ಉರುಳಿ. ಯೋಷಾ ಧಮ್ಮಿಲ್ಲ ಭಾರ ಶ್ಲತ ಕುಸುಮ ತೀಹಿ ತ್ವದ್ಗಿರ ಸಂಗಿರಾಮ ಏನಾಯ್ತು ಯಾಭಿ ಅದರಿಂದ ಸಂಮಿಶ್ರಿತಾಭಿ ನಿರವಧಿ ವಸುಧಾ ವಿಶ್ರುತಾ ಸಾಧುಧಾಭಿ. ಜಗತ್ತಿನೊಳಗೆ ಏಕೈಕ ಗ್ರಂಥ ಸುಧಾ ಸುಧ ಅಂತ ಹೇಳ್ತಕ್ಕಂಥ ಗ್ರಂಥ. ವಸುಧಾದೊಳಗೆ ಸುಧಾನೇ ಶ್ರೇಷ್ಠ, ವಸುಧ ಅಂದ್ರೆ ಪೂರ್ವಕ, ಆ ವಸುಧಾದೊಳಗೆ ಅತ್ಯುತ್ತಮ ಅಂತ ಗ್ರಂಥ ಸುಧ. ಶ್ರೀ ರಾಘವೇಂದ್ರ ತದತುರ ರಸನ ರಂಗ ನೃತ್ಯ ಸ್ವಯಂಭೂ ಯೋಷಾ ಧಮ್ಮಿಲ್ಲ ಭಾರ ಶ್ಲತ ಕುಸುಮತೀ ತ್ವದ್ಗಿರ ಸಂಗಿರಾಮ ಯಾಭೀ ಸಂಮಿಶ್ರಿತಾಭಿ ನಿರವಧಿ ವಸುಧಾ ವಿಶ್ರುತಾ ಸಾಧುಧಾಭಿ ಕ್ಷೋಣೀ ಗೀರ್ವಾಣಗಮ್ಯಮ್ಮ ಪರಿಮಳ ಮತುಲಂ ಸಾಂಪ್ರತಂ ಸಂಪ್ರವೇದೆ. 14 ವಯಸ್ಸಿನಲ್ಲಿಯೇ ಬೆಳಗಾವಿಯಲ್ಲಿ ನಡೆದ ಸಂಸ್ಕೃತ ಸಭೆಯಲ್ಲಿ ಶ್ಲೋಕ ರಚಿಸಿ ಓದಿದಾಗ ಬಾಲಕವಿ ಎಂಬ ಪ್ರಶಸ್ತಿ ಹಾಗೂ ಬಂಗಾರದ ಪದಕ ಇವರಿಗೆ ಲಭ್ಯವಾಯಿತು. ಇನ್ನು ದಾರಿ ತೋರಿದ ಗುರು ರಾಷ್ಟ್ರ ಪ್ರಶಸ್ತಿ ಪಡೆದ ಶ್ರೀ ಗಲಗಲಿ ರಾಮಾಚಾರ್ಯರು ಇವರ ಪ್ರತಿಭೆಯ ವೃಕ್ಷಕ್ಕೆ ನೀರೆರೆದು ಮಹಾವೃಕ್ಷವನ್ನಾಗಿ ಮಾಡಿದರು. ಆಟವಾಡಿದಷ್ಟು ಸರಳವಾಗಿ ಸರಸ ಕವಿತೆಗಳನ್ನು ರಚಿಸುವ ಕಲೆ ಇವರಿಗೆ ಕರತಲಾಮಲಕವಾಯಿತು. ಶಾಲೆಯ ಮೆಟ್ಟಿಲುಗಳನ್ನು ಹತ್ತದಿದ್ದರೂ ಇವರು ಬರೆದ ಚಂಪು ಕಾವ್ಯ PhD ಪ್ರಬಂಧಕ್ಕೆ ಅನುಮೋದಿತವಾಗಿದೆ. ವಿದ್ಯಾರ್ಥಿ ಜೀವನದಲ್ಲಿ ಗ್ರಂಥ, ಕಾವ್ಯ, ನಾಟಕ, ಕಾದಂಬರಿ ಹಾಗೂ ಲೇಖನಗಳು ಮುಖೋದ್ಗತವಾಗುತ್ತಿದ್ದವು. ಬಾಣಕವಿಯ ಕಾದಂಬರಿ ಗ್ರಂಥ ಪ್ರಾಯಶಃ ಮುಖಪಾಠವಾಗಿತ್ತು. ಪ್ರತಿದಿನವೂ ಸುಮಾರು 5-6 ತಾಸುಗಳವರೆಗೆ ಕುಳಿತು ಕಾದಂಬರಿ ಓದಿದ ನಂತರವೇ ಹೇಳುತ್ತಿದ್ದರು. ಹೀಗೆ ತಂದೆ ಚಿಕ್ಕಪ್ಪ ಮುಂತಾದವರಲ್ಲಿ ಸಾಹಿತ್ಯದ ಅನೇಕ ಪ್ರಕಾರದ
ಪ್ರಸಿದ್ಧ ಕಾವ್ಯಗಳನ್ನು ಕರಗತ ಮಾಡಿಕೊಂಡ ನಂತರ ಮುಂದೆ ಬಾಗಲಕೋಟೆಯ ವಿದ್ವಾಂಸರು ದಕ್ಷಿಣದ ದ್ರೋಣರೆಂದೇ ಪ್ರಸಿದ್ಧರಾದ ಮಳಗಿ ಶ್ರೀ ವೇದವ್ಯಾಸಾಚಾರ್ಯರ ಹತ್ತಿರ ತರ್ಕ ವೇದಾಂತಾದಿ ಗ್ರಂಥಗಳ ಅಧ್ಯಯನಗೈದರು. ಆ ಕಾಲದಲ್ಲಿ ಪ್ರಾತಸ್ಮರಣೀಯರಾದ ಪೂಜ್ಯ ಶ್ರೀ ಸತ್ಯಧ್ಯಾನ ತೀರ್ಥರ ಹತ್ತಿರ ನ್ಯಾಯಶಾಸ್ತ್ರದ ಶಿಕ್ಷಣ ಪಡೆದರು. ಅನುವಾದದಲ್ಲಿ ಎತ್ತಿದ ಕೈ, ಶಾಸ್ತ್ರದಲ್ಲಿ ನಿಶ್ಚಿತ ಮತಿಯನ್ನು ಹೊಂದಿದ ಆಚಾರ್ಯರು ಅಷ್ಟೇ ಸಾಮಾಜಿಕ ಕಳಕಳಿಯಿಂದ ಗ್ರಂಥರಚನೆ, ಪಾಠ ಪ್ರವಚನ, ಶಿಬಿರಗಳಲ್ಲಿ ಧಾರ್ಮಿಕ ಶಿಕ್ಷಣ ಹಾಗೂ ಕನ್ನಡದ ಕನ್ನಡಿಯಲ್ಲಿ ಪುರಾಣದ ಮೊದಲಾದ ಗ್ರಂಥಗಳ ಅನುವಾದಗಳನ್ನು ಕೈಗೊಂಡರು. ಶೃಂಗೇರಿ ಪೀಠದ ಸಂಸ್ಥಾನಕ್ಕೆ ಹೋಗಿ ತರ್ಕಶಾಸ್ತ್ರ ಪರೀಕ್ಷೆಯಲ್ಲಿ ಅಖಂಡ ಅನುವಾದ ಮಾಡಿದ ಕೀರ್ತಿ ಇವರದು. ಇವರು ಬಾಲ್ಯದಿಂದಲೇ ಕೆಲವು ಸ್ಥಳಗಳಲ್ಲಿ ಸಂಸ್ಕೃತದಲ್ಲಿಯೇ ನಿರರ್ಗಳವಾಗಿ ಭಾಷಣ ಮಾಡುತ್ತಿದ್ದರೆ ಹಿರಿಯ ಮನೆತನದ ವಿದ್ವಾಂಸರೆಲ್ಲ ಬೆಕ್ಕಸಬೆರಗಾಗುತ್ತಿದ್ದರು. ಇವರ ಸಂಸ್ಕೃತದ ಭಾಷಣವೆಂದರೆ ವರ್ಷಾಕಾಲದ ಮಳೆಯ ರಭಸ, ಯಂಗ್ ಲುಗಂತ ಪ್ರಯೋಗಶಾಲೆಯ ರಾಸಾನುಪ್ರಾಸಗಳ ಶಬ್ದಗಳ ಭಂಡಾರ, ಬುದ್ಧಿಭಾವಗಳ ವಿದ್ಯುದಾಲಿಂಗನ. ಹೀಗೆ ಈ ಗಲಗಲಿ ಆಚಾರ್ಯರ ವಾಕ್ಸಿದ್ಧಿಯ ಪ್ರಭಾವದಿಂದ ಇವರು ಲೆಕ್ಕಣಿ ಎತ್ತಿದಲ್ಲೆಲ್ಲ ಅಪೂರ್ವ ಭಾವಾವಿರ್ಭಾವದೊಂದಿಗೆ ಮಧುರ ಕೋಮಲ ಕಾಂತ ಪದಾವಳಿಗಳ ಕಿಂಕಿಣೀನಾದದ ಝೇಂಕಾರ ಇವರ ಕಾವ್ಯ ಕನ್ನಿಕೆಯ ಅಲಂಕಾರವಾಗಿ ಒಮ್ಮೆ ಬರುತ್ತಾ ಇತ್ತು. ಸಂಸ್ಕೃತ, ಕನ್ನಡ ಎರಡೂ ಭಾಷೆಗಳಲ್ಲಿಯೂ ಈ ಕವಿಗೆ ಕಾವ್ಯಕಲಾ ಕೌಶಲದ ಈ ರಸಸಿದ್ಧಿಯನ್ನು ಕಾಣುತ್ತೇವೆ. ಗಲಗಲಿ ಆಚಾರ್ಯರ ಅರಸುಕೃತಿ ಎಂದರೆ ಅವರು ಕನ್ನಡಿಸಿದ ಕನ್ನಡದ ಗಂಗಾಲಹರಿ, ಸಂಸ್ಕೃತದ ರಸಬ್ರಹ್ಮನೆನಿಸಿದ ಜಗನ್ನಾಥ ಪಂಡಿತನ ಮೇರುಕೃತಿಯಾದ ಸಂಸ್ಕೃತ ಗಂಗಾಲಹರಿ ಎಂಬ ಮಹಾಕಾವ್ಯವನ್ನು ಇಡಿಕಿಡಿಯಾಗಿ ಅಷ್ಟೇ ಸುಂದರ ಬಂಧುರವಾದ ಕನ್ನಡ ಕಾವ್ಯಶೈಲಿಯಲ್ಲಿ ಭಾಷಾಂತರಿಸಿದ್ದು ಇವರಿಗೆ ಉಭಯ ಭಾಷಾ ಸಾಹಿತ್ಯದಲ್ಲಿದ್ದ ಸವ್ಯಸಾಚಿ ಪಾಂಡಿತ್ಯಕ್ಕೆ ಒಂದು ಸಮರ್ಥ ನಿದರ್ಶನವಾಗಿದೆ. ಅಮ್ಮ ಒಮ್ಮೆ ತಮ್ಮಡಿಯ ಕಂಡ ಪಾಖಂಡಿ ಪಾಪಿ ಬಡವ, ಒಮ್ಮೆ ಒಮ್ಮೆ ನಿಮ್ಮನ್ನ ಯಾವ ಪಾಪಿ ಪಾಖಂಡಿ ನಿಮ್ಮ ನೀರನ್ನು ನೋಡ್ತಾ ಇದ್ದಾನೆ. ಅಮ್ಮ ಒಮ್ಮೆ ತಮ್ಮ ಅಡಿಯ ಕಂಡ ಪಾಖಂಡಿ ಪಾಪ ಬಡವ, ಅವನ ದುರಿತ ಕಳೆವ ಅವನ ಎಷ್ಟು ಪಾಪ ಇರ್ತಾವೆ ಎಲ್ಲ ಪಾಪಗಳನ್ನು ಲೋಪ ಆಗುವ ಹಂಗ ತೊಳೆದು ಬಿಡ್ತಿ ತಾಯಿ. ದುರಿತ ಕಳೆವ ದಾರಿದ್ರ್ಯ ತೊಳೆದು ದುರದೃಷ್ಟ ಅಳಿದು ಬಿಡುವ, ಒಡನೆ ಬಿಡದೆ ಅಜ್ಞಾನ ಗಿಡವ ಅವನ ಅಜ್ಞಾನ ಗಿಡ ಅದನ್ನೆಲ್ಲ ಕಂಡಿದ್ದು ಅಗೆದು ತಿಳುವು ಕೊಡುವ, ಹರಿವ ನಿಮ್ಮ ಸಲೀಲ ಪ್ರವಾಹ ಕರುಣಿಸಲಿ ಯಮಗೆ ಶುಭವ. ಜಗನ್ನಾಥನ ಮೂಲಕ್ಕೆ ಸಂವಾದಿಯಾಗಿ ಆ ರಸಪಾಕದ ಅನುವಾದಿಯಾಗಿ ಅದೇ ನಾದ ಮೋದದ ನಾದ ನಿನಾದದೊಂದಿಗೆ ಕನ್ನಡದ ಕನ್ನಡಿಯಲ್ಲಿ ಆ ಎಲ್ಲ ರಸಪ್ರತಿಮೆಗಳು ಬಡಿಮೂಡುವಂತೆ ಆ ಎಲ್ಲ ಅರ್ಥಧ್ವನಿಗಳು ಇಲ್ಲಿ ಪ್ರತಿಧ್ವನಿಸುವಂತೆ ಮಾಡಿದ್ದು ಕವಿತ್ವ ಕೌಶಲದ ಪರಾಕಾಷ್ಠೆಯಾಗಿದೆ. ಅಲ್ಲಿ ಗೂಡುಗಟ್ಟಿದ ಜೇನು ಹುಟ್ಟುಗಳನ್ನೆಲ್ಲ ಕನ್ನಡದ ತಟ್ಟಿ ತೊಟ್ಟಿಗಳಲ್ಲಿ ಜೇನಿನ ಜಾಹ್ನವಿಯನ್ನಾಗಿ ಹರಿಯಿಸಿ ಬೆರೆಯಿಸಿದ್ದು ಕವಿಯ ಜಾಣ್ಮೆ ಮೇಲ್ಮೆಗಳಿಗೆ ಜೀವಂತ ಸಾಕ್ಷಿಯಾಗಿದೆ. ಒಂದು ಕವಿಚೇತನದ ಸುದೀರ್ಘ ಸಾಹಿತ್ಯ ಸೇವೆಯ ತಪಸ್ಸಿನ ಫಲವಾಗಿ ಮೂಡಿಬಂದ ಈ ಕನ್ನಡದ ಗಂಗಾಲಹರಿ ಕಲಶಕೃತಿ ಅರಸಕೃತಿ ಎಂದರೆ ತಪ್ಪಾಗಲಿಕ್ಕಿಲ್ಲ. ಈ ಗಂಗಾಲಹರಿ ಕಾವ್ಯದಲ್ಲಿ ಇರುವ ಸಂವಾದ ಚಾತುರ್ಯ, ಅರ್ಥ ಸೌಂದರ್ಯ, ಭಾವ ಗಾಂಭೀರ್ಯ ಮತ್ತು ಕಾವ್ಯ ಮಾಧುರ್ಯ ಇವು ಮುಪ್ಪುರಿಗೊಂಡು ಭಾವಾನುಭಾವಗಳೊಂದಿಗೆ ನವರಸಗಳ ಕಾರಂಜಿಯೇ ಇಲ್ಲಿ ಪುಟಿಯುವಂತೆ ಮಾಡಿದೆ. ಕನ್ನಡ ಕಾವ್ಯಗಳ ಕಮನೀಯತೆಯೆಲ್ಲವೂ ಇಲ್ಲಿ ಕೆನೆಗಟ್ಟಿದಂತಿದೆ. ಪ್ರಮುಖವಾಗಿ ಪಟ್ಟದ ಶಿಷ್ಯರಾಗಿ ಅವರ ಪಡಿಯಚ್ಚಿನಂತೆಯೇ ತಯಾರಾದ ಶ್ರೀ ವೆಂಕಟ ನರಸಿಂಹಾಚಾರ್ಯ ಜೋಶಿ ಉಡೇಬಲ್ಲೂರ್ ಇವರು. ವೆಂಕಟ ನರಸಿಂಹಾಚಾರ್ಯರು
ಎಲಗಲಿ ಆಚಾರ್ಯರ ಮನೆಯಲ್ಲೇ ಗುರುಕುಲ ಪದ್ಧತಿಯಂತೆ 12 ವರ್ಷಗಳವರೆಗೆ ನಿರಂತರ ಅಧ್ಯಯನ ಮಾಡಿ ಸಂಸ್ಕೃತದಲ್ಲಿ PhD ಪದವೀಧರನಾಗಿ ಅವರಂತೆಯೇ ಪ್ರವಚನವನ್ನು ನೀಡಿ ರಸಿಕರನ್ನು ರಂಜಿಸುತ್ತಿದ್ದಾರೆ. ಇನ್ನು ಪರಮ ಪೂಜ್ಯ ಪಂಡರೀನಾಥಾಚಾರ್ಯ ಗಲಗಲಿಯವರ ಪಟ್ಟದ ಶಿಷ್ಯ ಅಥವಾ ಅಡಿಯಚ್ಚು ಎಂದೇ ಪ್ರಸಿದ್ಧರಾದ ಅವರ ಶಿಷ್ಯರಾದಂಥ ಶ್ರೀ ವೆಂಕಟ ನರಸಿಂಹಾಚಾರ್ಯರ ಪ್ರವಚನದ ಬಗ್ಗೆ ಹೇಳುವುದಾದರೆ, ಗಂಗಾಲಹರಿಯ ವಿಷಯ ಬಂದರೆ ವೆಂಕಟ ನರಸಿಂಹಾಚಾರ್ಯರ ಮುಖದಿಂದ ಅವರ ಗುರುಗಳ ಜಾಡಿನ ಮೋಡಿಯಲ್ಲಿ ರಿಂಗುಣಿಸುತ್ತ ಭಾವ ಭಾಗೀರಥಿಯನ್ನೇ ಹರಿಸುತ್ತ ಒಂದು ಕ್ಷಣ ಅವರ ಗುರುಗಳನ್ನೇ ಮರೆಸಿ ಪುನಃ ನೆನಪಿಸುವಷ್ಟು ರಸವತ್ತರವಾಗಿರುತ್ತದೆ ಇವರ ಪ್ರವಚನ. ಬೆಟ್ಟ ತುಟ್ಟ ತುದಿಯಲ್ಲಿ ಹುಟ್ಟಿ ಅವು ಹುಟ್ಟುತ್ತಾವ ಅಂದ್ರೆ ವಿಚಿತ್ರ, ಕೆಳಗೆ ನೀರು ಹುಟ್ಟಿದ್ದು ನೋಡಿ ಇವ್ರಿ, ಬೆಟ್ಟದಾಗ ಹುಟ್ಟುತ್ತಾವ ನೀರು ನದಿ. ಅದು ಎಲ್ಲಿಂದ ಮಳೆ ಬರ್ತದೋ, ಎಲ್ಲಿಂದ ಹರಿದು ಬರ್ತದೋ, ಎಲ್ಲಿ ತೊರೆ, ಎಲ್ಲಿ ಆ ಒಂದು ಅದ್ಭುತವಾದಂತಹ ಝರಿ, ಅದರ ಪ್ರವಾಹ, ಅದು ಗೊತ್ತೇ ಆಗೋದಿಲ್ಲ ಪ್ರಕೃತಿಯೊಳಗೆ. ಬೆಟ್ಟ ತುಟ್ಟ ತುದಿಯಲ್ಲಿ ಹುಟ್ಟಿ ಹರಿಯುವವು ಎಷ್ಟೋ ಸುನದಿ, ಎಷ್ಟೋ ನದಿ ಹರಿತಾವ, ಆದರೆ ಅಲ್ಲಿ ಶಿವನ ಶಿರದಟ್ಟ ಮುಟ್ಟಿ ಮೆರೆದಿರುವರೆಷ್ಟು ಜಗದಿ. ಅದಲ್ಲದೆ ಭಾಗವತ, ವೆಂಕಟೇಶ ಕಲ್ಯಾಣ, ರುಕ್ಮಿಣೀಶ ವಿಜಯ, ರಾಮಾಯಣ, ಮಹಾಭಾರತ, ತೀರ್ಥ ಪ್ರಬಂಧ, ಸತ್ಯನಾರಾಯಣ ಕಥೆ, ರಾಘವೇಂದ್ರ ಕರುಣಾಲಹರಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮದ್ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರ ಆರಾಧನೆಯ ಸಂದರ್ಭದಲ್ಲಿ ನಮ್ಮ ಗುರುಗಳಾದ ಗಲಗಲಿ ಆಚಾರ್ಯರು ರಚನೆ ಮಾಡಿದಂತಹ ರಾಘವೇಂದ್ರ ಕರುಣಾಲಹರಿಯ ಒಂದು ಚಿಂತನೆ. ಈ ಲಹರಿ ಕಾವ್ಯ ಪರಂಪರೆ ಸಂಸ್ಕೃತ ಸಾಹಿತ್ಯದಲ್ಲಿ ಅತ್ಯಂತ ರಮಣೀಯ, ಕವನೀಯ, ಪ್ರತಿಭಾಪೂರ್ಣವಾಗಿರ್ತಕ್ಕಂತಹ ಪಾಂಡಿತ್ಯದಿಂದ ಹುಟ್ಟಿದಂತಹ ಒಂದು ನದಿ ಅಂತ ಹೇಳಬಹುದು. ಶಂಕರಾಚಾರ್ಯರ ಸೌಂದರ್ಯ ಲಹರಿ, ಜಗನ್ನಾಥ ಪಂಡಿತನ ಗಂಗಾಲಹರಿ ಮತ್ತು ನಮ್ಮ ಗುರುಗಳಾದ ಗಲಗಲಿ ಆಚಾರ್ಯ ರಚನೆ ಮಾಡಿರತಕ್ಕಂಥ ಕೃಷ್ಣಾಲಹರಿ ಅಂತ ಲಹರಿ ಪರಂಪರೆಗಳು, ಲಹರಿ ಕಾವ್ಯಗಳಿವೆ. ರಾಘವೇಂದ್ರ ಕರುಣಾಲಹರಿಯ ಒಂದು ಎರಡು ಪದ್ಯಗಳನ್ನು ಈಗ ನಾವು ನೋಡೋಣ. ನೋ ಮಂಚಾನ ಗೃಹಾನ ಚಂಚಲ ದೃಶೋ ದ್ರವ್ಯಂ ಸಂಚಿತ ಚಂಚತ ಕಿಂಚಿತ ಕಿಂಚ ಕಾಂಚನಮಿ ತ್ವಾಂಚಾನು ಯಂತ್ಯತ್ತಯೇ ಸಂಚಿತೈವ ಮಿದಂಚ ಮುಂಚ ಸಕಲಂ ಪ್ರಾಪಂಚಿಕಂ ನಶ್ವರಂ ಮಂಚಾರಿ ಗುರುಮಂಚ ಶಾಶ್ವತ ಸುಖಂ ತಂತೇ ಸಖೇ ವಾಂಚಸಿ. ಮಂಚ ಬಾರದು, ಮಡದಿ ಬಾರಳು, ಕಂಚು ಕನ್ನಡಿ ಬಾರದು, ಈ ಸಂಚಿತಾರ್ಥದ ದ್ರವ್ಯ ಬಾರದು, ಹಾಗಾದ್ರೆ ಏನ್ ಮಾಡಬೇಕು ನಾವು ಅಂತ ಆಚಾರ್ಯರು ಸಂಸ್ಕೃತದಲ್ಲಿ ಬಹಳ ಸುಂದರವಾಗಿ ವರ್ಣನೆ ಮಾಡ್ತಾ ಇದ್ದಾರೆ. ನೋ ಮಂಚ, ಆ ಮಂಚ ಬರುವುದಿಲ್ಲ. ನ ಚಂಚಲ ದೃಶೋ ದ್ರವ್ಯಂ ಶ್ರಮ ಸಂಚಿತಂ ಚಂಚತ ಕಿಂಚಿತ್ ಕಿಂಚ ಕಾಂಚನ, ಆ ಬಂಗಾರ ಮೊದಲಾದವುಗಳೆಲ್ಲರೂ ಕೂಡ ಯಂಚ ನ ಯಾಂತಿ ಅತ್ತಯೇ, ಅತ್ತಯೇ ಅಂದ್ರೆ ಕೊನೆಯ ಕಾಲದಲ್ಲಿ ನ ಯಾಂತಿ ಸಂಚಿತೈವ ಮಿದಂಚ, ಈ ರೀತಿಯಾಗಿ ವಿಚಾರ ಮಾಡಿ ಅಮುಂಚ ಸಕಲಂ ಪ್ರಾಪಂಚಿಕಂ ನಶ್ವರಂ, ಪ್ರಾಪಂಚಿಕವಾಗಿರತಕ್ಕಂಥ ನಶ್ವರವಾಗಿರತಕ್ಕಂಥ ಈ ಹಣ ದುಡ್ಡು ಸಂಪತ್ತನ್ನು ಬಿಟ್ಟು ಮಂಚಾರಿ ಗುರುಮ್ಮ ಅಂಚದ ಪೂಜೆ ಮಾಡು, ಅವರನ್ನು ಸ್ಮರಣೆ ಮಾಡು, ಅವರನ್ನು ಧ್ಯಾನ ಮಾಡು. ಮಂಚಾರಿ ಗುರುಮಂಚ ಶಾಶ್ವತ ಸುಖಂ ತ್ವಾಂಚೇತ್ ಸಖೇ ವಾಂಚಸಿ. ಅವರೆಲ್ಲಿದ್ದಾರೆ, ಅವರ ಸ್ಥಾನ ಯಾವುದು ಅಂತಂದ್ರೆ ತ್ವಂಗ ತುಂಗ ತರಂಗ ಮಂಗಲ ನದಿ ತುಂಗಾಂತರಂಗಸ್ಥಲಿ ರಂಗೋತ್ಸಂಗ ನಿಷಂಗಿ ವಾದವಿದುತಾಂ ಪ್ಲಾವಿತೆ ಪಾವಿತೆ ಶ್ರೀಮಂತ್ರಾಲಯ ನಾಂನಿ ಧಾಮ್ನಿ ವಸತೆ ಆಶಂಸತೆ ಶಂಸತೆ ಮಂತ್ರಾಲೋಚನಂ
ಆರ್ತಿ ದುಃಖ ಆ ಮಂತ್ರವಲೋಚನೆ ಮಾಡ್ತಾ ಇದ್ದಾರೆ. ಮಂತ್ರಾಲಯದಲ್ಲಿ ಕುಳಿತುಕೊಂಡು ಯಾರನ್ನು ಉದ್ಧಾರ ಮಾಡೋಣ, ಯಾರ ಕರ್ಮ ಹೇಗಿದೆ ಅವರವರ ಕರ್ಮಾನುಸಾರವಾಗಿ ಅವರವರಿಗೆ ಯೋಗ್ಯತೆ ಅನುಗುಣವಾಗಿ ಅವರಿಗೆ ಫಲವನ್ನು ಕೊಟ್ಟು ಪಾಪವನ್ನು ಕಳೆದು ಆ ಪುಣ್ಯವನ್ನು ನೋಡಿಕೊಂಡು ಅವರಿಗೆ ಸುಖವನ್ನು ಕೊಡತಕ್ಕಂತಹ ಗುರುಗಳು ಅಲ್ಲಿದ್ದಾರೆ. ಆದ್ದರಿಂದ ಆ ರೀತಿಯಾಗಿರತಕ್ಕಂತಹ ಆರ್ತಿ ದುಃಖ ನಾಶನಕರ್ತೆ ಪುಂಸಾಂ ನಮಸ್ತನ್ವತೆ ಅಂತಹ ಗುರುಗಳನ್ನು ನಾವು ಸೇವೆ ಮಾಡುವುದು ಬಿಟ್ಟು ಎಲ್ಲೆಲ್ಲೋ ಹೋಗ್ತೀವಿ, ನೀಚರನ್ನು ಆಶ್ರಯ ಮಾಡ್ತೀವಿ ಅಂತಾರೆ. ನೀಚಾನುಪೈಸಿ ರಸವಾಚಾಸ್ತವೀಶೀತನು ಮಾಚಾಲಯನ್ ಶುನಕವತ. ನೀಚರನ್ನ ಆಶ್ರಯ ಮಾಡುವುದು, ಆನಂತರದಲ್ಲಿ ಅಲ್ಲಿ ಹೋಗಿ ಅವರನ್ನು ರಸವಾಚ ಒಳ್ಳೆಯ ಸರಸವಾದ ಮಾತುಗಳಿಂದ ಅವರನ್ನು ಓಲೈಸಿ ಅವರಿಂದ ಹಣವನ್ನು ಸಂಪಾದನೆ ಮಾಡಬೇಕು ಅಂತ ವಿಚಾರ ಮಾಡ್ತಾರೆ. ಏಚಾಪಲಾತ್ ಧನಪಿ ಶಾಚಾಯಿತೋ ನಟಸಿ ಹಾ ಚಾತುರೀತವ ವೃಥ. ಈ ವ್ಯರ್ಥವಾಗಿ ಅವರ ಒಂದು ಆಶ್ರಯವನ್ನು ಮಾಡ್ತಾ ಇದ್ದಿ. ತನು ಆಚಾಲಯನ್ನು ಶುನಕವತ, ನಾಯಿ ಹಾಗೆ ಬಾಲವನ್ನು ಅಳ್ಳಾಡಿಸ್ತಾ ಅವರನ್ನು ಸ್ತೋತ್ರ ಮಾಡ್ತಾ ಅವರ ಕಾಲಿಗೆ ಬಿದ್ದು ಬಿಡ್ತಾ ಇದ್ದಿ. ಇದನ್ನೆಲ್ಲವನ್ನು ಬಿಟ್ಟು ಮಂತ್ರಾಲಯ ಪ್ರಭುಗಳಿದ್ದಾರೆ, ಬೇಡಿದ ಇಷ್ಟಾರ್ಥವನ್ನು ಕೊಡತಕ್ಕಂಥವರು, ಕಷ್ಟಾನಿಷ್ಟಗಳನ್ನು ಪರಿಹಾರ ಮಾಡಿ ಇಷ್ಟಾರ್ಥಗಳ ವೃಷ್ಟಿಯನ್ನು ಕೊಡತಕ್ಕಂತಹ ಆ ಇಷ್ಟ ಗುರುಗಳನ್ನು ನಾವು ಕೂಡ ಆಶ್ರಯ ಮಾಡಬೇಕು ಅಂತ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆಗೆ ಚಮತ್ಕಾರವಾಗಿ ವರ್ಣನೆ ಮಾಡ್ತಾ ಇದ್ದಾರೆ ಅವರ ಚರಿತ್ರೆ. ಯಾವ ಗದಗಿನ ಹತ್ತಿರ ಕಿರೀಟಗಿರಿಯಲ್ಲಿ ಹೋದಾಗ ಅಲ್ಲಿ ದೇಸಾಯರ ಮನೆಯಲ್ಲಿ ಶೀಕರಣಿಯಲ್ಲಿ ಬಿದ್ದಂತಹ ಬಾಲಕನನ್ನು ಬದುಕಿಸಿದ ಒಂದು ದೃಷ್ಟಾಂತದಿಂದ ಬಹಳ ಚಮತ್ಕಾರವಾಗಿ ವರ್ಣನೆ ಮಾಡ್ತಾ ಇದ್ದಾರೆ. ಸ್ಪೀತೆ ಚೂತರಸೆ ಪ್ರಮಾದ ಪತಿತ ಪಾಪ ಗೊತ್ತಿಲ್ಲದೆ ಬಿದ್ದವ. ಪೋತಃ ಪರೇತಃ ಆ ಪೋತಃ ಅಂದ್ರೆ ಮಗ, ಆ ದೇಸಾಯರ ಪುತ್ರ ಆ ಚೂತರಸೆ ಅಂದ್ರೆ ಮಾವಿನ ಹಣ್ಣಿನ ಶೀಕರಣೆಯಲ್ಲಿ ಪ್ರಮಾದ ಪತಿತ ಪರೇತಃ ಸತ್ತು ಹೋಗಿಬಿಟ್ಟ. ಆಗ ನೀವೇನು ಮಾಡಿದ್ರಿ ರಾಯರೇ? ವರ್ಣನೆ ಮಾಡ್ತಾ ಇದ್ದಾರೆ. ಕೃಪಾ ದೃಕ್ಪಾದೇನ, ಕೃಪಾ ಅಂದ್ರೆ ದಯ, ಅವರ ದಯಾಪೂರ್ಣವಾಗಿರ್ತಕ್ಕಂತಹ ಅಮೃತಮಯವಾದ ದೃಕ್ ಅಂದ್ರೆ ಕಣ್ಣಿನ ಪಾತೇನ ಅಂದ್ರೆ ಅದರ ಸ್ಫುರಣದಿಂದ, ಆ ಅಂತಃಕರಣದಿಂದ ಕೂಡಿರ್ತಕ್ಕಂತಹ ಆ ನಯನದ ಒಂದು ಸ್ಪರ್ಶದಿಂದ ದೃಕ್ಪಾದೇನ ತವಾತಿ ಶೀತರು ಜಾತಃ ಪುನರ್ಜೀವಿತ. ಆ ಬಾಲಕ ನಿಮ್ಮ ತಂಪಾದ ಅಂತಃಕರಣದ ಆ ನೋಟ ಬಿದ್ದ ತಕ್ಷಣ ಆ ಅಮೃತಮಯವಾಗಿರ್ತಕ್ಕಂಥ ನೋಟ ಮಾತ್ರದಿಂದ ಆ ಒಂದು ವಿಶೇಷವಾಗಿರ್ತಕ್ಕಂಥ ತೀರ್ಥ ಜಲದಿಂದ ಜಾತಃ ಪುನರ್ಜೀವಿತ ಆ ಮಗನು ಹುಟ್ಟಿದ್ದಾನೆ, ಮತ್ತೆ ಬಂದು ಎದ್ದು ಬಂದಿದ್ದಾನೆ. ಆದರೆ ನಾವು ಪ್ರಮಾದವಾಗಿ ಬಿದ್ದಿಲ್ಲ. ಸಂಸಾರೇ ವಿಷಯಾಖ್ಯ ಕರ್ಮಲ ಕಶ್ಮಲ ರಸೇ ಕಶ್ಮಲವಾದ ರಸದಲ್ಲಿ ಆ ಸಂಸಾರವೆಂಬಂತಹ ವಿಷಯದಿಂದ ಕೂಡಿದ ವಿಷಯ ಅಂದ್ರೆ ಇಲ್ಲಿ ವಿಷಮ ಯಾಪಯಂತಿ ವಿಷಯ, ಎಲ್ಲವೂ ವಿಷಮಯವಾಗಿರತಕ್ಕಂಥದ್ದೇ. ಇಂದ್ರಿಯಗಳ ಒಂದು ಆ ಅಪೇಕ್ಷೆಗಳ ಆ ಆಸೆಯಿಂದ ಆ ವಿಷಯಗಳ ಆಸೆಯಿಂದ ಅದರಲ್ಲಿ ಬಿದ್ದಿರತಕ್ಕಂಥ ಅದೇ ಒಂದು ಶೀಕರಣಿ. ಆ ಸಂಸಾರದಲ್ಲಿರುವ ವಿಷಮಯವಾಗಿರತಕ್ಕಂತಹ ಶೀಕರಣಿಯಲ್ಲಿ ಅವನು ಪ್ರಮಾದ ಪತಿತ. ಯಾರು ದೇಸಾಯ ಮಗ, ನಾವು ಹಾಗಲ್ಲ, ಮುದ್ದಾಮ ಪತಿತ. ಪನ್ನೋ ಸನ್ನೋಸ್ಮ್ಯಂ ಕಿನ್ನೋ ಥಾಪಯಸೇ, ನಾವು ಬಿದ್ದು ಬಿಟ್ಟಿದ್ದೇವೆ, ಈಗ ಬಿದ್ದ ಮೇಲೆ ಹೇಳಲಿಕ್ಕೆ ಆಗುವುದಿಲ್ಲ. ಅಂತಹ ಸಂಸಾರ ವಿಷಯಾಖ್ಯ ರಸದಲ್ಲಿ, ಅದು ಕಶ್ಮಲ ರಸ, ಅದು ಒಳ್ಳೆಯ ರಸ ಆಗಿದ್ರೆ ಏನಾದರೂ ಇತ್ತು, ಆದರೆ ಕಶ್ಮಲವಾಗಿರ್ತಕ್ಕಂಥ ರಸದಲ್ಲಿ ಬಿದ್ದಂತಹ ನಮ್ಮನ್ನ ಕಿಮ್ಮ ನೋತ್ಥಾಪಯಸೇ, ನೀವು ನಮ್ಮನ್ನು ಎತ್ತುವುದಿಲ್ಲವೇ ಅಂತ ಸ್ತೋತ್ರ ಮಾಡ್ತಾ ಇದ್ದಾರೆ. ಸಂಸಾರೇ ಕ್ಷಯ ಸಾಗರೇ ಸಮುದ್ರ ಗುರು ಮಾ ಮಧ್ಯ ರೂಪಂಸದ ಎನ್ನುವ ಅಭಿಪ್ರಾಯ ಇಲ್ಲಿದೆ. ಗುರೋ ತವ ಪುರ ಕಿನ್ನಂ ವಿಷಣ್ಣಂಚ ಮಾಮ್ಮ, ನಿಮ್ಮ ಹತ್ತಿರ ಬಂದು ನಿಮ್ಮ ಮುಂದೆ ನಾವು ಅತ್ತು ಕರೆದು ನಮ್ಮ ಕಷ್ಟವನ್ನು ಬೇಗ ಹೇಳಿಕೊಂಡು ನೋವನ್ನ ತಿಳಿಸಿದರೂ ಕೂಡ ನೀವು ನಮ್ಗೆ ಅನುಗ್ರಹ ಮಾಡಬೇಕು, ಅನುಗ್ರಹ ಮಾಡುವುದಿಲ್ಲವೇ ಅಂತ ಆ ಗುರುಗಳನ್ನ ಭಕ್ತಿಭಾವದಿಂದ ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇನ್ನೊಂದು ಶ್ಲೋಕ ಇದೆ. ಗುರುಣಾಂಚ ತರುಣಾಂಚ ಅಸಂಖ್ಯಾ ಭೂತಲೇ ಪರಂ ಗುರುತ್ವಂ ಸ್ವಸ್ಥರುತ್ವಂಚ ಮಿಲಿತ್ವೈಕಂ ಗತಂ ತ್ವಯಿ. ಲೋಕದಲ್ಲಿ ಗುರುಗಳ ಸಂಖ್ಯೆ ಬಹಳ, ಮರಗಳ ಸಂಖ್ಯೆ ಅವರಿಗಿಂತಲೂ ಬಹಳ, ಆದರೆ ಗುರುತ್ವ ಹಾಗೂ ದೇವತರುತ್ವ, ತರುತ್ವ ಅಂದ್ರೆ ದೇವತರುತ್ವ ಅದು ಒಂದೇ ಕಡೆಗೆ ಇರತಕ್ಕಂಥದ್ದು. ನಮ್ಮ ರಾಘವೇಂದ್ರ ಸ್ವಾಮಿಗಳಲ್ಲಿ
ಕೂಡಿದೆ. ಜ್ಞಾನವಂತರು ಗುರುಗಳು, ದಾನ ಮಾಡುವವರು ಗಿಡಗಳು, ತರುಗಳು. ಸಹಜವಾಗಿ ಆ ರೀತಿಯಾಗಿರ್ತಕ್ಕಂಥ ಗುಣ ಅವರಲ್ಲಿ ಇರತಕ್ಕಂಥದ್ದು. ಆದರೆ ಕೆಲವು ಸಲ ಜ್ಞಾನವಂತರು ತಿಳುವಳಿಕೆ ಇದ್ದರೂ ಕೂಡ ದಾನವಂತರಾಗಿರುವುದಿಲ್ಲ. ಯಾರು ದಾನವಂತರು ಅಂದ್ರೆ ಈ ಮರಗಿಡಗಳು ಮೊದಲಾದವರೆಲ್ಲ ಅಥವಾ ಬೇರೆಯವರೆಲ್ಲ ಜ್ಞಾನವಂತರಾಗಿರುವುದಿಲ್ಲ. ಕೆಲವು ಶ್ರೀಮಂತರು ಇರ್ತಾರೆ, ದಾನ ಮಾಡ್ತಾರೆ, ಆದರೆ ಜ್ಞಾನ ಇರೋದಿಲ್ಲ. ಆದರೆ ಈ ಗುರುಗಳಲ್ಲಿ ಎಷ್ಟು ಅದ್ಭುತವಾಗಿರ್ತಕ್ಕಂಥದ್ದು ಅಂದರೆ ಈ ಗುರುಗಳಲ್ಲಿ ಜ್ಞಾನದ ಸಿದ್ಧಿ ಇದೆ, ಆ ದಾನದ ಬುದ್ಧಿ ಇದೆ. ಇವೆರಡನ್ನೂ ಕೂಡ ಸಹಜವಾಗಿ ಮೈಗೂಡಿಸಿಕೊಂಡಂತಹ ಗುರುಗಳು ನಮ್ಮ ರಾಘವೇಂದ್ರ ಸ್ವಾಮಿಗಳು. ಅದಕ್ಕೆ ನಮೋತ್ಯಂತ ದಯಾಲವೇ, ನಮೋ ಕಾರುಣ್ಯ ಸಿಂಧವೇ ಎಂದು ಅವರನ್ನು ವರ್ಣನೆ ಮಾಡಿದ್ದಾರೆ. ಕಲ್ಪವೃಕ್ಷ ಗಿಡ, ಆದರೆ ಅದು ಜಡ. ಕಾಮಧೇನು ಇದೆ, ಅದು ಪಶು. ಆ ಜಡವಲ್ಲದ, ಪಶು ಅಲ್ಲದ, ಒಂದು ದೇವತೆಗಳೇ ಅವತಾರ ಮಾಡಿದ ಆ ಮಂಗಳ ಸ್ವರೂಪರಾಗಿರ್ತಕ್ಕಂತಹ ನಿರಸ್ತ ದೋಷೋ ನಿರವದ್ಯವೇಷ ಪ್ರತ್ಯರ್ಥಿ ಮುಖತ್ವ ನಿಧಾನವಾಷ ಅಂದ್ರೆ ವಾದಿಗಳು ಬಂದಾಗ ಅತ್ಯದ್ಭುತವಾಗಿ ವೇದಾಂತ ಉಪನಿಷತ್ತು ರಾಮಾಯಣ ಮಹಾಭಾರತ ಪಂಚರಾತ್ರ ಮೊದಲಾದವುಗಳ ಆಧಾರದಿಂದ ಅತ್ಯಂತ ಅದ್ಭುತವಾಗಿ ವಾದವನ್ನು ಮಾಡಿ 50ಕ್ಕಿಂತ ಹೆಚ್ಚು ಗ್ರಂಥಗಳನ್ನು ರಚನೆ ಮಾಡಿ ವಾದಿಗಳ ಬಾಯಿಯನ್ನು ಮುಚ್ಚಿಸುವಂತಹ ಅತ್ಯದ್ಭುತ ವಾಗ್ವೈಖರಿ ಅಂತ ಇರತಕ್ಕಂತಹ ಗುರುಗಳು ಅಂದರೆ ರಾಘವೇಂದ್ರ ಸ್ವಾಮಿಗಳು. ಆದ್ದರಿಂದ ಗುರುತ್ವ ಮತ್ತು ತರುತ್ವ ಇವೆರಡೂ ಕೂಡ ಅಂದರೆ ಗುರುಗಳು ಅಂದರೆ ಬೃಹಸ್ಪತಿ ಆಚಾರ್ಯರು ಬಹಳ ಬುದ್ಧಿವಂತರು ಅಂತೂ ಪ್ರಸಿದ್ಧ. ತರು ಅಂದರೆ ಕಲ್ಪವೃಕ್ಷ, ಅದು ದೇವಲೋಕದಲ್ಲಿ ಪ್ರಸಿದ್ಧ. ಈ ಬೃಹಸ್ಪತಿ ಆಚಾರ್ಯರ ಚತುರವಾದಂತಹ ಪ್ರತಿಭಾಪೂರ್ಣವಾದ ಮತಿ ಜೊತೆಗೆ ಆ ಕಲ್ಪವೃಕ್ಷದಂತೆ ದಾನ ಮಾಡುವ ಬುದ್ಧಿ ಇವೆರಡನ್ನೂ ಹೊಂದಿಕೊಂಡಂತಹ ಗುರುಗಳು ಅಂದರೆ ನಮ್ಮ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರು ಅಂತ ಇವರು ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಅನ್ನುವ ಅರ್ಥವನ್ನಿಟ್ಟುಕೊಂಡು ರಾಯರು ವರ್ಣನೆ ಮಾಡ್ತಾ ಇದ್ದಾರೆ. ಆ ರಾಯರ ಒಂದು ಮಹಿಮೆಯನ್ನು ನಾವೆಲ್ಲರೂ ಕೂಡ ಇಲ್ಲಿ ನೋಡಬಹುದು. ಅದರಿಂದ ಇನ್ನೊಂದು ಪದ್ಯವನ್ನು ಕೂಡ ಇಲ್ಲಿ ರಚನೆ ಮಾಡ್ತಾ ಇದ್ದಾರೆ. ಭೂಯಾಂಸೋ ಗುರವಃ, ಅನೇಕ ಗುರುಗಳಿದ್ದಾರೆ. ಭೂಯಾಂಸಃ ಗುರವಃ ಸಂತಿ, ಆದರೆ ಯಾಕಿದ್ದಾರೆ ಅವರು ಗುರುಗಳು ಅಂದ್ರೆ ಸ್ವದೇಹ ಭರತಃ, ತಮ್ಮ ದೇಹದ ಭಾರ ಇದ್ದಾರಾದ್ದರಿಂದ ಗುರು. ಗುರು ಶಬ್ದಕ್ಕೆ ಭಾರ ಅಂತ ಅರ್ಥ ಇರೋದ್ರಿಂದ ಆಚಾರ್ಯರು ಒಳ್ಳೆ ಚಾಟು ಶ್ಲೋಕವನ್ನು ರಚನೆ ಮಾಡಿದ್ದಾರೆ. ಭೂಯಾಂಸೋ ಗುರವಃ ಸ್ವದೇಹ ಭರತಃ ಕಾಷ್ಟೈಶ್ಚ ಪೀಠಾಧಿಪಃ. ಕಾಷ್ಟ ಅಂದ್ರೆ ಮಣಿ, ಒಂದು ಮಣಿಯನ್ನು ಹಾಕೊಂಡು ಬಿಟ್ರೆ, ಪೀಠವನ್ನು ಹಾಕೊಂಡು ಬಿಟ್ರೆ ಪೀಠಾಧಿಪತಿಗಳು ಆಗಬಹುದು. ಭಾರ ಇದ್ರೆ ಗುರುಗಳಾಗಬಹುದು. ಕಾಷ್ಟೈಶ್ಚ ಪೀಠಾಧಿಪಃ ಉತ್ಸೂತ್ರತ್ವತ ಏವ ಕಿಂಚ ಯತಯ. ಉತ್ಸೂತ್ರತ್ವತ ಅಂದ್ರೆ ಜನಿವಾರವನ್ನು ತೆಗೆದುಬಿಡುದು. ಜನಿವಾರವನ್ನು ತೆಗೆಯುವುದರಿಂದ ಸನ್ಯಾಸಿಗಳು ಸರ್ವಸಂಘ ಪರಿತ್ಯಾಗ ಮಾಡಿದ ಸೂಚನೆ. ಆದ್ದರಿಂದ ಜನಿವಾರವನ್ನು ತೆಗೆಯಬಹುದು, ಆದರೆ ಉಳಿದೆಲ್ಲ ಬಿಟ್ಟವರಿದ್ದಾರೇನು? ಕೆಲವರು ಆಸೆಯಿಂದ ಎಲ್ಲ ವಸ್ತುಗಳನ್ನು ಭೋಗ ಮಾಡ್ತಾ ಇದ್ದಾರೆ. ಅಂತಹ ಯತಯ ಕಿಂಚ ಯತಯ ಕೆಲವು ವ್ಯಕ್ತಿಗಳು ಇದ್ದಾರೆ, ಆದರೆ ಅವರನ್ನು ಬಿಟ್ಟು ಬಿಡ್ರಿ ಅಂತ ಇದ್ದಾರೆ. ಸೂತ್ರತ್ವತ ಏವ ಕಿಂಚ ಯತಯ ಕೂರ್ಚೈಸ್ತಾ ಸಾಧವ. ದೊಡ್ಡ ದೊಡ್ಡ ಗಡ್ಡವನ್ನು ಬಿಟ್ಟದ್ರಿಂದ ಅವರು ಸಾಧುಗಳು ಅಂತಾಗಿದ್ದಾರೆ. ಮೌನೇನೈವ ಮುನೀಶ್ವರ, ಮುನೀಶ್ವರರು ಇದ್ದಾರೆ, ಆದರೆ ಅವರು ಮೌನವಾಗಿದ್ದಾರೆ ಅಂದ್ರೆ ಏನು ಬರೋದಿಲ್ಲ ಅಂತ ಅರ್ಥ. ಉಪನ್ಯಾಸ, ಪ್ರವಚನ, ಸಂಸ್ಕೃತ ಸಾಹಿತ್ಯ, ಪಾಂಡಿತ್ಯ, ವೇದಶಾಸ್ತ್ರಗಳ ಅಧ್ಯಯನ ಇದನ್ನು ಮಾಡದೇನೆ ತಾವು ಗುರುಗಳು ಅಂತ ಹೇಳ್ಕೊಂಡಂತಹ ಬೇಕಾದಷ್ಟು ಜನ ಮುನೀಶ್ವರರು ಇದ್ದಾರೆ. ಮೌನೇನೈವ, ಅವರು ಏನಾದರೂ ಪಾಂಡಿತ್ಯ ತೋರಿಸಲಿ ಅಂತಂದ್ರೆ ಅವರಲ್ಲಿ ಪಾಂಡಿತ್ಯ ಇರೋದಿಲ್ಲ. ಮೌನೇನೈವ ಮುನೀಶ್ವರಾಹ ಜಪಸರೈಹಿ, ಮೈ ತುಂಬ ಜಪಸರಗಳನ್ನು ಹಾಕೊಂಡಿರ್ತಾರೆ. ವ್ಯಾಘ್ರಾಜಿನೈಹಿ ಜಿಂಕೆಯ ಚರ್ಮ, ಹುಲಿಯ ಚರ್ಮ ಮೊದಲನ್ನ ಎಲ್ಲವುಗಳನ್ನು ಚರ್ಮವನ್ನು ಹಾಕೊಂಡು ಒಳ್ಳೆ ಯೋಗಿಗಳಂತೆ ಕೂತಿರ್ತಾರೆ. ವ್ಯಾಘ್ರಾಜಿನೈ ತಾಪಸಾಹ, ಇಷ್ಟೆಲ್ಲ ಜನರು ಇದ್ರು ಕೂಡ ದೇಹ ಭಾರದಿಂದ ಗುರುಗಳು, ಪೀಠವನ್ನು ಹಾಕಿಕೊಂಡ ಪೀಠಾಧಿಪತಿಗಳು, ಜನಿವಾರ ತೆಗೆದಂತಹ ಯತಿಗಳು ಮತ್ತು ಗಡ್ಡವನ್ನು ಬಿಟ್ಟಂತಹ ಸಾಧುಗಳು, ಮೌನದಿಂದಿರುವಂತಹ ಮುನೀಶ್ವರರು, ಜಪಸರಗಳನ್ನು ಹಾಕಿಕೊಂಡಂತಹ ಹುಲಿಯ ಚರ್ಮಗಳನ್ನು ಹಾಕಿಕೊಂಡಿರ್ತಕ್ಕಂಥ ತಪಸ್ವಿಗಳು ಅಂತ ಹೇಳುವವರು ಇದ್ದಾರೆ. ಆದರೆ ಚಿಂತೈರಹಂತ ಅವರೆಲ್ಲರನ್ನು ತೆಗೆದುಕೊಂಡು ನಾವೇನು ಮಾಡೋದಿದೆ? ಅವರನ್ನು ಟೀಕೆ ಮಾಡಿ ಉಪಯೋಗಿಲ್ಲ, ಅವರನ್ನು ನಾವು ಬೈದು ಉಪಯೋಗಿಲ್ಲ. ಆದರೆ ನಾವು ಮಾತ್ರ ಗುರುಗಳ ಹತ್ರ ಬರೋಣ. ಯಾವ ಗುರುಗಳ ಹತ್ರ ಅಂದರೆ ಏಕಃ ಸುಧೀಂದ್ರಾತ್ಮಜ, ಸುಧೀಂದ್ರ ತೀರ್ಥರ ಕರಭಂಜಾತರಾದ ರಾಘವೇಂದ್ರ ಸ್ವಾಮಿಗಳ ಪಾದಕ್ಕೆ ಬೀಳೋಣ. ಯಾಕೆಂತಂದ್ರೆ ಕಿಂತೈರ್ಹಂತ ಪರೋದೃತಿ ವ್ಯಸಾಮಾನ್, ಪರ ಅಂದ್ರೆ
ಬೇರೆಯವರ ಉದ್ಧೃತಿ ಉದ್ಧಾರ ಮಾಡಬೇಕೆನ್ನುವುದರಲ್ಲಿ ವ್ಯಸನ ಚಿಂತೆ, ಉಳಿದವರೆಲ್ಲ ತಮ್ಮ ಸಾಧನೆಗಾಗಿ ಮಾಡ್ಕೊಳ್ತಾ ಇದ್ದಾರೆ. ಆದರೆ ರಾಘವೇಂದ್ರ ಸ್ವಾಮಿಗಳವರು ಬೇರೆಯವರನ್ನು ಉದ್ಧಾರ ಮಾಡಬೇಕೆಂದು ಕಳಕಳಿಯಿಂದ ಇರತಕ್ಕಂತಹ ಗುರುಗಳು, ಅಂತಹ ಕಾಳಜಿ ಮಾಡುವ ಗುರುಗಳು, ಅಂತಹ ಕರುಣಿಗಳಾಗಿರ್ತಕ್ಕಂತಹ ಗುರುಗಳು, ಆ ಕರುಣಿ ಕಾಯುವ ರಾಘವೇಂದ್ರ ಗುರುವೇ ಅಂತ ಹೇಳಿದಂತೆ ಇಂತಹ ರಾಘವೇಂದ್ರ ಸ್ವಾಮಿಗಳವರನ್ನ ನಾವು ಕೂಡ ಶರಣ ಹೋಗೋಣ. ಏಕಃ ಸುಧೀಂದ್ರಾತ್ಮಜಃ ಸಹ ಏಕಃ ಏವ ಗುರುಃ ಅನ್ನುವಂತಹ ರೀತಿಯಲ್ಲಿ ಆ ರಾಘವೇಂದ್ರ ಸ್ವಾಮಿಗಳವರನ್ನ ವರ್ಣನೆ ಮಾಡಿದ್ದಾರೆ. ಇಂತಹ ನೂರಾರು ಪದ್ಯಗಳನ್ನ ಗಲಗಲೆ ಆಚಾರ್ಯರು ಆ ಯಾವ ಸಂಸ್ಕೃತ ಸಾಹಿತ್ಯದಲ್ಲಿ ರಾಘವೇಂದ್ರ ಕರುಣಾ ಲಹರಿ ಎನ್ನುವಂತಹ ಲಹರಿ ಕಾವ್ಯದಲ್ಲಿ ಅನೇಕ ಸರಸ ಸುಂದರವಾದ ಭಾವಬಂಧರವಾದ ಆ ಕವನೀಯವಾದ ರಮಣೀಯವಾದ ಶೈಲಿಯಲ್ಲಿ ನಮಗೆ ಆ ಶ್ಲೋಕಗಳನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಆದರೆ ಆ ರಾಘವೇಂದ್ರ ಸ್ವಾಮಿಗಳವರ ಒಂದು ಸ್ತೋತ್ರವನ್ನು ಮಾಡಿದಂತಹ ನಮ್ಮ ಗುರುಗಳಾದ ಗಲಗಲೆ ಆಚಾರ್ಯರ ಒಂದು ಸ್ತೋತ್ರವನ್ನು ಕೂಡ ನಾನು ಮಾಡಿ ಈ ಒಂದು ಚಿಂತನೆಯನ್ನು ಮುಗಿಸ್ತಾ ಇದ್ದೇನೆ. ಯತ್ಕಂಠ ಸ್ವರಬದ್ಧ ಪದ್ಯ ಪಠನೆ ಸುಶ್ರಾವ್ಯ ವಿನಾಯಿತ ಪ್ರಾಸೋಲ್ಲಾಸಿ ವಚೋ ವಿಲಾಸ ರಚನೆ ವಣ್ಯಾಚ ಬಣಾಯಿತ ಶ್ರೀಮನ್ನ ಮಧ್ವ ಸುಶಾಸ್ತ್ರ ಕಾಂಚನ ಮಹಾ ಷಣಾಯಿತಾಯನ್ಮತಿ ವಂದೇ ಪಂಡರಿನಾಥ ನಾಮಕ ಗುರುಂ ದದ್ಯಾಚ ವಿದ್ಯಾಂ ಮಮ. ಹೀಗೆ ಯಾವುದೇ ವಿಷಯವನ್ನು ಕೊಟ್ಟರೂ ಅದನ್ನು ಲೀಲಾಜಾಲವಾಗಿ ಪ್ರಸ್ತುತಪಡಿಸುವ ಪರಿ ಪ್ರಶಂಸನೀಯವಾಗಿದೆ. ಇನ್ನು ವರಕವಿ ಬೇಂದ್ರೆಯವರನ್ನು ಒಬ್ಬರು ಪ್ರತಿಭೆ ಎಂದರೇನು ಎಂದು ಪ್ರಶ್ನೆ ಮಾಡಿದಾಗ ಆಗ ಬೇಂದ್ರೆಯವರು ಪ್ರತಿಭೆ ಎಂದರೆ ಪಂಡರಿನಾಥಾಚಾರ್ಯ ಗಲಗಲಿ ಎಂದು ನುಡಿದರಂತೆ. ಇಂಥ ಪ್ರಕಾಂಡ ಪಾಂಡಿತ್ಯ, ಅದ್ಭುತ ಪ್ರತಿಭೆ, ಆಸಾದಿಕ ವಾಣಿ, ಕಾವ್ಯ ರಚನಾ ಚಾತುರ್ಯಗಳನ್ನು ಪಡೆದ ಈ ಮಹಾಕವಿಗಳ ಶಿಷ್ಯರಾದ ಪಂಡಿತ್ ವೆಂಕಟ ನರಸಿಂಹಾಚಾರ್ಯ ಜೋಶಿಯವರು ಗುರುಗಳನ್ನು ಹೀಗೆ ಹಾಡಿ ಹೊಗಳಿದ್ದಾರೆ. ಅಮರವಾಣಿ ಕನ್ನಡದ ಜಾಣಿ ಕುಣಿ ದಿಹಳು ಜುಹ್ವೆಯೊಳಗೆ ಆಚಾರ್ಯರ ನಾಲಿಗೆಯ ತುದಿಯಲ್ಲಿ ಅಮರವಾಣಿ ಸಂಸ್ಕೃತದ ಮಾತುಗಳು ಮತ್ತು ಕನ್ನಡದ ಜಾಣಿ ಕನ್ನಡದ ಮಾತೆ ಅವರಿಬ್ಬರು ನರ್ತನ ಮಾಡ್ತಾ ಇದ್ದಾರೆ. ಅಂತಹ ಅವರ ಮಾತುಗಳನ್ನು ಕೇಳಿ ಬ್ರಹ್ಮದೇವರ ಪತ್ನಿಯಾದ ಸರಸ್ವತಿ ಬೊಮ್ಮ ನರಸಿ ಬೇಸರಸಿ ಆಸೆ ತೊರೆದಿಹಳು ವೀಣೆಯೊಳಗೆ. ಆಕೆ ವೀಣಾನೆ ಬಾರಿಸೋದು ಬಿಟ್ಟು ಆ ರೀತಿಯಾಗಿ ಆಚಾರ್ಯರ ಉಪನ್ಯಾಸವನ್ನು ಕೇಳಿಲ್ಲೋ ಎನ್ನುವ. ಇನ್ನು ಪಂಡಿತ್ ವೆಂಕಟ ನರಸಿಂಹಾಚಾರ್ಯರು ತಮ್ಮ ಗುರುಗಳಾದ ಗಲಗಲಿ ಆಚಾರ್ಯರ ಭಕ್ತಿಭಾವದ ಸೂಚನದೊಂದಿಗೆ ಗುರು ಪ್ರಶಂಸಾ ಎನ್ನುವ ಹೆಸರಿನಲ್ಲಿ ಅನೇಕ ಸಂಸ್ಕೃತ ಶ್ಲೋಕಗಳನ್ನು ಕೂಡ ರಚಿಸಿದ್ದಾರೆ. ಪೂರ್ಮಾಚಾರ್ಯ ಸೂರ್ಯಸ್ಯ ಪ್ರಕಾಶಂ ಪ್ರಾಪ್ತ ಸರ್ವದ ಭಾತಿ ಶ್ರೀ ಪಂಡರೀನಾಥ ಚಂದ್ರಮಾ ದ್ವಿಜಮಂಡಲೆ ಎನ್ನುವುದು ಒಂದು. ಇನ್ನು ಪ್ರತಿ ಪ್ರವಚನದಲ್ಲಿ ನಮ್ಮ ಗುರುನಮನ ಸಂಸ್ಕೃತ ಶ್ಲೋಕದೊಂದಿಗೆ ಮಾಡುವ ಈ ಶ್ಲೋಕವು ಹೀಗಿದೆ. ಯತ್ಕಂಠ ಸ್ವರಬದ್ಧ ಪದ್ಯ ಪಠನೆ ಸುಶ್ರಾವ್ಯ ವೀಣಾಯಿತ ರಾಸೋಲ್ಲಾಸಿ ವಲೋ ವಚೋ ವಿಲಾಸ ರಚನೆ ವಾಣ್ಯಾಚ ಬಾಣಾಯಿತ ಶ್ರೀಮನ್ ಮಧ್ವ ಸುಶಾಸ್ತ್ರ ಕಾಂಚನ ಮಹಾ ಶಾಣಾಯಿತ ಎನ್ಮತಿ ವಂದೇ ಪಂಡರಿನಾಥ ನಾಮಕ ಗುರುಂ ದದ್ಯಾತ್ಸ ವಿದ್ಯಾಂ ಮಮ ಎಂದು ಅನೇಕ ಶ್ಲೋಕಗಳನ್ನು ರಚಿಸುವುದರ ಮೂಲಕ ತಮ್ಮ ಗುರುಭಕ್ತಿಯನ್ನು ಸೂಚಿಸಿದ್ದಾರೆ. ಶತೇಷು ಜಾಯತೆ ಶೂರ ಸಹಸ್ರೇಷು ಚ ಪಂಡಿತ ವಕ್ತಾ ದಶ ಸಹಸ್ರೇಷು ದಾತಾ ಭವತಿ ವಾನವ ಎನ್ನುವ ಸಂಸ್ಕೃತದ ಮಾತಿನಂತೆ ನೂರರಲ್ಲಿ ಒಬ್ಬ ವೀರನು, ಸಾವಿರದಲ್ಲಿ ಒಬ್ಬ ಪಂಡಿತನು, ಹತ್ತು ಸಾವಿರದಲ್ಲಿ ಒಬ್ಬ ವಾಗ್ಮಿಯೂ ಆಗುತ್ತಾನೆಂದು ಒಂದು ಉಕ್ತಿ ಇದೆ. ಆದರೆ ಪಂಡಿತ್ ಪಂಡರೀನಾಥಾಚಾರ್ಯರಂತಹ ವಾಗ್ಮಿಯು ಕೋಟಿ ಕೋಟಿ ಜನರಲ್ಲಿಯೂ ಸಿಗುವುದು ದುರ್ಲಭ. ಇವರ ಪ್ರವಚನ ಕೇಳಲು ಸಿಗುವುದೇ ಸುಕೃತದ ಫಲವೆಂದು ಹೇಳಬಹುದು. ಪಂಡಿತ್ ಪಂಡರೀನಾಥಾಚಾರ್ಯರು ಶ್ರೀ ವೇದವ್ಯಾಸರ ಎಲ್ಲ 18 ಪುರಾಣಗಳನ್ನು ಕನ್ನಡಕ್ಕೆ ತಂದಿದ್ದು ಇವರ ಹೆಗ್ಗಳಿಕೆಯೇ ಸರಿ. ಇಲ್ಲಿಯವರೆಗೆ ಸಂಸ್ಕೃತದಲ್ಲಿ 25, ಕನ್ನಡದಲ್ಲಿ 18 ಸ್ವತಂತ್ರ ಕೃತಿ ಇವರ ಲೇಖನಿಯಿಂದ ಹೊರಹೊಮ್ಮಿದರೆ 18 ಸಂಸ್ಕೃತದ ಕೃತಿಗಳನ್ನು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಜಗನ್ನಾಥ ಪಂಡಿತನ ಸಂಸ್ಕೃತ ಶ್ಲೋಕಾತ್ಮಕ
ಗಂಗಾಲಹರಿಯನ್ನು ಕನ್ನಡಕ್ಕೆ ತಂದ ಪರಿ ನೋಡಿದರೆ ಸಾಕ್ಷಾತ್ ಜಗನ್ನಾಥ ಪಂಡಿತನೇ ಇನ್ನೊಮ್ಮೆ ಹುಟ್ಟಿ ಕನ್ನಡ ವಾಗ್ದೇವಿಗೆ ಅರ್ಚಿಸಿದ್ದಾನೆ ಎನಿಸುತ್ತದೆ. ಪೂಜ್ಯ ಗಲಗಲಿ ಆಚಾರ್ಯರ ಕೃತಿ ಅತ್ಯಾ ಟೋಪಿಯಿಂದ ಗಾಂಧಿ ಟೋಪಿಯವರೆಗೆ ಭಾರತೀಯ ಸ್ವಾತಂತ್ರ್ಯ ಸಂಗ್ರಾಮದ ಇತಿಹಾಸ ತೆರೆದಿಟ್ಟರೆ ಸ್ವಾತಂತ್ರ್ಯ ಸಂಗ್ರಾಮಸ್ಯ ಇತಿಹಾಸ ಎಂಬ ಸಂಸ್ಕೃತ ಕೃತಿಯು 1857 ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವನ್ನು ವಿಹಂಗಮವಾಗಿ ಚಿತ್ರಿಸುತ್ತದೆ. ಕ್ರಾಂತಿ ಸ್ಫುಲಿಂಗ ಕ್ರಾಂತಿಕಾರಿಗಳ ಚರಿತ್ರೆ ವಿವರಿಸಿದರೆ ಸುಭಾಷ್ ಚಂದ್ರ ಬೋಸಸ್ಯ ವೀರಗಾಥ ಚಂದ್ರಬೋಸರ ಜೀವನ ಚರಿತ್ರೆ ಮತ್ತು ಸಾಧನೆಗಳನ್ನು ಪರಿಚಯಿಸುತ್ತದೆ. ಕನ್ನಡ ಚಂಪು ಮತ್ತು ಸಂಸ್ಕೃತದಲ್ಲಿ ಬರೆದ ಶಂಭುಲಿಂಗ ಚರಿತೆಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಆಚಾರ್ಯರನ್ನು ಗುರುತಿಸಿ ಪ್ರಶಸ್ತಿ ನೀಡಿದೆ. ಪಂಡಿತ್ ಪಂಡರೀನಾಥಾಚಾರ್ಯರು ಕೃಷಿ ಮಾಡಿದ ಸಾಹಿತ್ಯ 10,000 ಪುಟಗಳಿಗೂ ಹೆಚ್ಚು. ಮಹಾಭಾರತದ ಮಹಾನ್ ಮಹಿಳೆಯರು ಮತ್ತು ಸಾಧಕ ಪಂಚಕನ್ಯೆಯರು ಇವರ ಬಗ್ಗೆ ಬರೆದ ಕೃತಿಗಳು ಸಾಹಿತ್ಯದಲ್ಲಿ ಸೃಜನಾತ್ಮಕ ಸಂವೇದನೆಯನ್ನು ಸೂಚಿಸುತ್ತವೆ. ಪಂಡಿತ್ ಪಂಡರೀನಾಥಾಚಾರ್ಯರು ಕೇವಲ ಪಂಡಿತ ಪ್ರಚಂಡವಾಗ್ಮಿ ಲೇಖಕರಾಗದೆ ತಮ್ಮ ವ್ಯಾಪ್ತಿಯನ್ನು ಪತ್ರಿಕೆಗಳಿಗೂ ಹಿಗ್ಗಿಸಿಕೊಂಡು ಮಧುರವಾಣಿ, ಪಂಚಾಮೃತ, ವೈಜಯಂತಿ, ತತ್ವವಾದ ಮಾಸಿಕಗಳಿಗೆ ಸಂಪಾದಕರಾಗಿಯೂ ಕೆಲಸ ಮಾಡಿದ್ದಾರೆ. ಶ್ರೀಸುಧಾ ಸಂಪಾದಕೀಯ ಮಂಡಳಿಯಲ್ಲೂ ಇದ್ದು ಅನೇಕ ಲೇಖನಗಳನ್ನು ಬರೆದಿದ್ದಾರೆ. ಇನ್ನು ಇವರನ್ನು ಅರಸಿ ಬಂದ ಪ್ರಶಸ್ತಿಗಳು: ರಾಷ್ಟ್ರಪತಿ ಶಂಕರ ದಯಾಳ ಶರ್ಮಾ ಅವರಿಂದ ರಾಷ್ಟ್ರ ಪ್ರಶಸ್ತಿ, ಉದ್ದಾಮ ಸಂಸ್ಕೃತ ಕನ್ನಡ ವಿದ್ವಾಂಸ ಪ್ರಶಸ್ತಿ, ದಾಲ್ಮಿಯಾ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ, ತಿರುಪತಿ ವಿಶ್ವವಿದ್ಯಾಲಯದಿಂದ ಮಹಾಮಹೋಪಾಧ್ಯಾಯ ಬಿರುದು, ಶ್ರೀ ಉತ್ತರಾದಿ ಮಠದ ಧ್ಯಾನ ಪ್ರಮೋದ ಪ್ರಶಸ್ತಿ, ಶ್ರೀ ರಾಘವೇಂದ್ರ ಮಠದ ಶ್ರೀ ರಾಘವೇಂದ್ರ ಅನುಗ್ರಹ ಪ್ರಶಸ್ತಿ, ಪೇಜಾವರ ಮಠದ ಶ್ರೀ ವಿಶ್ವೇಶ ಪ್ರಶಸ್ತಿ, ಶೃಂಗೇರಿ ಮತ್ತು ಕಂಚಿ ಕಾಮಕೋಟಿ ಮಠದಿಂದ ಪ್ರಶಸ್ತಿ, ಸನ್ಮಾನ ಗೌರವಗಳಿಗೆ ಪಾತ್ರರಾಗಿದ್ದಾರೆ. ಕರ್ನಾಟಕ ಪಂಡಿತ ಪರಿಷತ್ತಿನಿಂದ ಕಾವ್ಯಶಾಸ್ತ್ರ ಕಲಾನಿಧಿ ಬಿರುದಿಗೆ ಭಾಜನರಾಗಿದ್ದಾರೆ. ಪರಮ ಪೂಜ್ಯ ಪಂಡಿತ್ ಪಂಡರೀನಾಥಾಚಾರ್ಯರ ಗರಡಿಯಲ್ಲಿ ಚರಡಿ ಹಿಡಿದ ಒಂದು ಸಂಸ್ಕೃತ ರತ್ನವೆಂದರೆ ಆಚಾರ್ಯರ ಪುತ್ರರಾದ ಪಂಡಿತ್ ಗೋಪಿನಾಥಾಚಾರ್ಯ ಗಲಗಲಿಯವರು. ತಂದೆಯವರ ಜಾಡಿನಲ್ಲೇ ಒಡಮೂಡಿ ಬಂದು ಮೋಡಿ ಮಾಡುತ್ತಿರುವ ಗಾರುಡಿಗ ಎಂದರೆ ಅತಿಶಯೋಕ್ತಿಯಲ್ಲ. ತಂದೆಯವರಂತೆಯೇ ರಾಷ್ಟ್ರೀಯ ಮಟ್ಟವನ್ನು ಮೀರಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿ ಪ್ರವಚನ ಪಾಠಗಳಿಂದ ಸಂಸ್ಕೃತದ ಸೌರಭವನ್ನು ಸೂಸುತ್ತಿದ್ದಾರೆ. ತಂದೆಯವರ ಧ್ವನಿ, ಉಚ್ಚಾರಣೆ, ಗಾಯನ ಪದ್ಧತಿ ಹೀಗೆ ಎಲ್ಲವನ್ನೂ ವೀಕ್ಷಿಸಿದಾಗ ಪೂಜ್ಯ ಪಂಡರೀನಾಥಾಚಾರ್ಯರ ಆಕೃತಿಯು ನಮ್ಮ ಮನಃಪಟಲದಲ್ಲಿ ಪಡಿಮೂಡುತ್ತದೆ. ಹೀಗೆ ಪಂಡಿತ್ ಗೋಪಿನಾಥಾಚಾರ್ಯ ಗಲಗಲಿಯವರ ಕೆಲವು ಪ್ರವಚನದ ವಿಡಿಯೋ ತುಣುಕುಗಳನ್ನು ಗಮನಿಸೋಣ. ಚಂದನ ಚರ್ಚಿತ ಭಸ್ಮೋದ್ವರ್ಚಿತ ಬಂಧುರ ಸುಂದರ ಸನ್ಯಾಸಿ ರಾಗ ಭೋಗ ವಿಷ ವಿಷಯಗಳೆದೆಯನು ಮೆಟ್ಟುವ ಓಲ್ಪದ ವಿನ್ಯಾಸಿ ಚಂಡಮರೀಚಿಯೇ ದಂಡಕ ಮಂಡಲು ತಾಪಸ ವೇಷವ ತಳೆದಿಹನೇ ಸಂಧ್ಯಾ ರಾಗದ ಚಂದನ ತಂಪಿಗೆ ವೈಶ್ವಾನರ ತಪ ಕಿಳಿದಿಹನೆ ಶ್ರೀಮನ್ನಿಗಮ ಪ್ರಥಮ ಪರಿಗ್ರಹ ಮಾನಭೃತ ಋಗ್ವೇದ ವೇದ್ಯ ಭಾರ್ಗವಿ ದುರ್ಗಾ ರತ್ನ ಗರ್ಭಾಭಿ ಗಾಢಂ ಉಪಗೂಢ ವ್ಯಗ್ರಮಾನಸ ಹಿರಣ್ಯ ಗರ್ಭಾಯ ಜಗತಿ ಸರ್ಗ ಮಾರ್ಗೋಪದೇಶಿ ಶುಚಿವರ್ಧನಾಪಹಾರಿ ಸಾಗರ ನಿಮಗ್ರ ದೈತ್ಯಾಗ್ರೇಸರ ಹಯಗ್ರೀವ ನಿಗ್ರಹ ಕಾರಿಣ ಸರ್ಗಾಪವರ್ಗ ಪ್ರದ ನಿಜಪಾದ ಸಂಸರ್ಗಿ ಭರ್ಗಾದಿ ಸರ್ಗಾಲಯ ದೇವಾನುಗ್ರಹಕಾರಿ ವೀರ ವಿಗ್ರಹ ಅಮಂಗಾನಂದ ಸಂತೋಹ ಸುಂದಿಲ ಪುರಂದರಾದಿ ವಂದಾರು ವೃಂದಾರಕ ವೃಂದ ವಂದನೀಯ
ಮಿಲಿಂದ ಮಿಲಿತಮರಂದ ಬಿಂದು ನಿಶ್ಯಂದಿ ಮಂದಾಕಿ ಮೇದುರ ಪಾದಾರ ಬಿಂದ್ವದ್ವಂದ ದೃಪದಂದಿನಿ ವಸನ ಕುಮಿಂದ ಕುಂದ ಮಂದಾರ ಮಾಲಾ ಸಂಧಾರಿ ಕಂಧರ ಮಂದರಾತ್ರಿಧರ ಚಂದ್ರಾಮಲಕ್ಷ್ಮೇರ ಮುಖ ಇಂದಿರಾ ಮಂದಿರಾಚ್ಯುತ ಸುಂದರಾಂಗ ನಯನ ನಿಂಜಿ ಚಂದೀವರ ಕಂದರೀಲ ನಂದನಂದನ ಗೋವಿಂದ ಪ್ರಚಂಡ ಖಂಡಲ ಖಂಡ ಖಂಡನ ಪಂಡಿತೋದ್ದಂಡ ದುರ್ದಂಡ ವರಮಾಲಾ ಮಂಡನ ಪುಂಡರೀಕ ವರದವರ ಪುಂಡರೀಕ ರೂಪ ಪುಂಡರೀಕ ವರದ ಪಂಡುರಂಗ ಸ್ವಯಂಭೂ ಶಂಭು ಜಂಭಾರಿ ಪೂರ್ವಸುರ ಸಂಭಾವಿತ ಪದಂಭೋಜ ಕುಂಭಿನಿ ದುರಾರಂಭನಾರಂಭ ಶಾತ ಕುಂಭ ಕಶಿಪು ದಂಭಗಿರಿ ದಂಭೋರಿ ಗಂಭೀರ ರೂಪದರಿ ಅಬಿಂಭಾವನಾಯ ಸ್ತಂಭ ಸಂಭವ ಕುಂಭಜಾರಿ ಮುರುಸೇವಿತ ವಿಶ್ವಂಭರ ರೂಪಿಂ ಸರ್ವಪೂರ್ವ ಸರ್ವಪೂರ್ವ ಸುಪರ್ವರ್ಯ ನಿರ್ವರ್ತಿತ ಸಪರ್ಯಾ ಪರ್ಯಾಪ್ತ ನಿರ್ಮರ್ಯಾದ ಮೋದ ಕರ್ವಾಣ್ಯ ಗರ್ವಾಂತ ನಿರ್ವಾಪಣೋದ್ಯುಕ್ತ ಭಕ್ತಗಣ ಗಣ ವಿತರಣ ನಿಪುಣ ನಾರಾಯಣ ಸ್ವಾಮಿನ್ ಅಂಬುಜಾಸನ ಅಂಬಿಕಾಧವ ತ್ರ್ಯಂಬಕಾದಿ ವಿಪುಸ ಕದಂಬಕಾವಲಂಬ ಕಂಬುಕಂಠ ಲಂಬಕೇಶ ಶಂಬರಾರಿ ಜನಕ ವ್ರಜ ಕುಟುಂಬಿನಿ ಗಣ ಅಂಬರಾಪಹಾರಿ ಅಂಬರಾರೀಶ್ವರ ಪ್ರಲಂಬಾರಿ ಸಹೋದರ ಶಿವೋತ್ತಮಾಂಗಾಂಗಣ ತ್ವಂಗ ದುತ್ತುಂಗ ತರಂಗ ಸಂಘಕೃತ ದುರಿತ ಸಂಘ ಭಂಗ ಗಂಗಾ ಜನ್ಮನಿ ಪುಣಾಂಗುಲೀಗಲ ಅನಂದ ಸಂಘಾ ತುರಂತರಂಗ ತುರಂಗನಯನ ಅಪಾಂಗ ಗೋಪಾಂಗನಾಲಿಂಗ ಮಂಗಲಾಂಗ ತುರಂಗಾನನ ರಂಗನಾಥ ಸ್ವಾಮಿ ನಮಸ್ತೆ ನಮಸ್ತೆ ನಮಸ್ತೆ.